Mrs. Nagaratna. She was a student with us and she achieved the post of Assistant Controller and presently serving as Deputy Director in Karnataka State Audit Account Department. And warm welcome to you, ma'am. Thank you so much for being present with us. We also have amongst us Dr. Mahesh. Dr. Mahesh is a professor in management. He served with multiple institutes like RV Institute, Samaram, and presently with the Bangalore Central University. Thank you so much, sir, for being present with us. We also are honored by the presence of our CEO, a mentor and guide who always stands behind every initiative around us. So, Mr. Srinivas, sir, thank you so much, sir. Warm welcome to all the students who are aspiring and to all those who have joined us online. Today can be an ignition for a larger dream that all of you might be seeing. The post comes very rarely, so we don't see this regularly coming in. But this is a wonderful opportunity for all of you to pursue in this direction. Specifically, when you see an opportunity, it's about how do we grab that opportunity and how do we make the best use of that opportunity. When we started as a family of India for IAS, we offered an interview program and guidance program for this particular, and we saw multiple success stories of this. So over the week, we will have some of them who have seen success in this post coming and giving you orientation. And we were happy that Mrs. Nagaratna agreed for today's specific orientation program in spite of this being a Sunday and being a mother of two kids and serving mother as such. Thank you so much once again for that. I would start with inviting our CEO, who will give an introductory address and give you a larger idea about how you should make use of the opportunities available. ಕರ್ನಾಟಕದಲ್ಲಿ ಸ್ಪರ್ಧಾತ್ಮಕತೆ ಮತ್ತು ಸ್ಪರ್ಧಾತ್ಮಕತೆಯ ಒಂದು ಸಂಸ್ಕೃತಿ ಬೆಳೆಸಬೇಕು ಅಂತ ಕಳೆದ ಸುಮಾರು 20-25 ವರ್ಷಗಳಿಂದನೂ ಕೂಡ he's been working very hard, and in that direction, this initiative of India for IAS has been working in his guidance. Our chairman, Dr. C.S. Kedar, our vice chairman, Dr. Srikanthaya, have also been guiding us in this direction. So I now invite Srinivas sir to elaborate and give you a word of advice. ಎಲ್ಲರಿಗೂ ನಮಸ್ಕಾರ. ಈ ಒಂದು ಓರಿಯೆಂಟೇಷನ್ಗೆ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಜಿ ಮಹೇಶ್ ಅವರೇ, ಶ್ರೀಮತಿ ನಾಗರತ್ನ ಅವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ಮಿತ್ರರೇ, ಇಂಡಿಯಾ ಫಾರ್ ಐಎಎಸ್ ಇದೇ ತಾನೇ ಈಗ ನಾನು ನಾಗರತ್ನ ಅವ್ರ ಜೊತೆ ಮಾತಾಡ್ತಾ ಇದ್ದೆ. ನಮ್ಮ ಮಕ್ಕಳೆಲ್ಲ ಸಿವಿಲ್ ಸರ್ವಿಸ್ಗೆ ಜರ್ನಿ ಸ್ಟಾರ್ಟ್ ಮಾಡ್ತೀರಿ, ನಾನು ಐ ಎ ಎಸ್ ಆಗಬೇಕು, ಕೆ ಎ ಎಸ್ ಆಫೀಸರ್ ಆಗಬೇಕು ಅಂತ. ಎಷ್ಟೋ ಜನ ನಿಮಗೆಲ್ಲ ಗೊತ್ತಿದೆ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿಯ ಸಕ್ಸಸ್ ರೇಟ್ ಏನಿದೆ, ಎಷ್ಟು ಜನ ಎಕ್ಸಾಮ್ಸನ್ನು ಬರೀತಾರೆ. ಯಾಕೆ ನಾವು ಇಂಡಿಯಾ ಫಾರ್ ಐ ಎ ಎಸ್ ಬೇರೆ ಬೇರೆ ಎಕ್ಸಾಮ್ಸನ್ನು ಕೂಡ ನೀವು ಬರೀಬೇಕು ಅಂತೇಳಿ ಪ್ರೋತ್ಸಾಹ ಮಾಡ್ತೀವಿ ಅಂದರೆ ಬಿಕಾಸ್ ಆಫ್ ಸಿವಿಲ್ ಸರ್ವಿಸ್ ಸಕ್ಸಸ್ ರೇಟ್. ನಮ್ಮ ಮಕ್ಕಳು ಇವತ್ತು ಕೆ ಪಿ ಎಸ್ ಸಿ ಆಗ್ಬೋದು, ಎಸ್ ಎಸ್ ಸಿ ಆಗ್ಬೋದು, ಬ್ಯಾಂಕಿಂಗ್, ರೈಲ್ವೇಸ್, ಯು ಪಿ ಎಸ್ ಸಿ, ನೀವೆಲ್ಲ ವೆಬ್ಸೈಟ್ಗಳಿಗೆ ವಿಸಿಟ್ ಮಾಡಿದ್ರೆ ಒಂದು ರಿಕ್ರೂಟ್ಮೆಂಟ್ ಫೆಸ್ಟಿವಲ್ ನಡೀತಿದೆ. ಲಕ್ಷಾಂತರ ಹುದ್ದೆಗಳು ಪ್ರತಿನಿತ್ಯ ನೋಟಿಫಿಕೇಶನ್ ಬರ್ತಿದೆ, ಅನೌನ್ಸ್ ಮಾಡ್ತಿದೆ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ. ಎಷ್ಟೋ ಜನ ನಮ್ಮ ಮಕ್ಕಳು ಸುಮಾರು 3 ಅಟೆಂಪ್ಟ್ ಆಗ್ಬೋದು, 4 ಅಟೆಂಪ್ಟ್, 5 ಅಟೆಂಪ್ಟ್, 6 ಅಟೆಂಪ್ಟ್ವರೆಗೂ ಸಿವಿಲ್ ಸರ್ವಿಸನ್ನು ಓದ್ತಾನೆ ಇರ್ತಾರೆ, ನಾನು ಐ ಎ ಎಸ್ ಆಗಲೇಬೇಕು ಅಂತೇಳಿ. ಆ ಕೊನೆಗೆ ಇನ್ನೊಂದು ಅಟೆಂಪ್ಟ್ ಇದೆ ಎನ್ನುವಾಗ ಅಥವಾ ನನ್ನ ಏಜ್ ಭಾರ ಆಗ್ತಿದೆ ಎನ್ನುವಾಗ ಅವರಿಗೆ ಜ್ಞಾನೋದಯ ಆಗ್ತದೆ, ಇಲ್ಲ ನಾನು ಬೇರೆ ಎಕ್ಸಾಮ್ಸ್ಗಳನ್ನು ಕೂಡ ಬರೀಬೇಕು ಅಂತೇಳಿ. ಕಾಲ ಮಿಂಚು ಮೊದಲು ನಮ್ಮ ಮಕ್ಕಳು ಜೊತೆ ಜೊತೆನಲ್ಲೇ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎಕ್ಸಾಮ್ಸ್ಗಳನ್ನು ಬರೀಬೇಕು. ಅವರು ಜಾಬ್ಗೆ ಸೇರಿಕೊಳ್ತಕ್ಕಂಥದ್ದು ಅಥವಾ ಬಿಡುವುದು ನೆಕ್ಸ್ಟ್ ಡಿಸೈಡ್ ಮಾಡೋಣ ಅದನ್ನು. ನೀವು ಎಕ್ಸಾಮ್ಸನ್ನು ಬರೆದಾಗ ನಿಮ್ಮನ್ನು ಅಸೆಸ್ ಮಾಡ್ಕೊಳ್ಳಿಕ್ಕೆ ಒಂದು ಸುವರ್ಣ ಅವಕಾಶ ಸಿಗ್ತದೆ. ನೀವು ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀರಾ, ಎಲ್ಲಿ ನಾನು ನನ್ನ ಪ್ರಿಪ್ರೇಷನನ್ನು ಸರಿಯಾದ ಡೈರೆಕ್ಷನಲ್ಲಿ ಅಲೈನ್ ಮಾಡ್ಕೋಬೇಕು, ಈ ರೀತಿ ಎಲ್ಲ ವಿಚಾರಗಳು ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಎಕ್ಸಾಮ್ಸನ್ನು ಬರೆದಾಗಲೂ ಗೊತ್ತಾಗ್ತದೆ. ಸೊ ಹಾಗಾಗಿ ನಾನೆಲ್ಲ ನಮ್ಮ ಸ್ನೇಹಿತರಿಗೆ ಹೇಳ್ತಿರ್ತೀನಿ, ನೀವು ಪ್ರತಿಯೊಂದು ಎಕ್ಸಾಮ್ಸನ್ನು ಬರೀರಿ, ಜಾಬ್ ಸಿಕ್ಕಿದ್ರೆ ಆಮೇಲೆ ಸೇರ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಒಂದು ಪ್ರಾಕ್ಟೀಸ್ ಸೆಷನ್ ಥರ ಇರ್ತದೆ. ಮತ್ತು ಯಾವುದೋ ಒಂದು ಪ್ಲ್ಯಾನ್ ಬಿ, ನಿಮ್ಮ ಕೈನಲ್ಲಿ ಯಾವುದಾದ್ರೂ ಒಂದು ಉದ್ಯೋಗ ಇದ್ದರೆ ಇನ್ನೂ ಚೆನ್ನಾಗಿ ಕಾನ್ಫಿಡೆನ್ಸ್ ಬರ್ತದೆ ಅನ್ನುವಂಥದ್ದು. ಈಗ ಸಪೋಸ್ ಯು ಪಿ ಎಸ್ ಸಿನಲ್ಲಿ ಎಷ್ಟೋ 12-13 ಲಕ್ಷ ಜನ
ಮಕ್ಕಳು ಅಕ್ರಾಸ್ ಇಂಡಿಯಾ ಸಿವಿಲ್ ಸರ್ವಿಸನ್ನು ತೆಗೆದುಕೊಳ್ತಾರೆ. ಕೆ ಪಿ ಎಸ್ ಸಿನಲ್ಲೂ ಕೂಡ 500,000 ಜನ ತಗೋಬೋದು. ಎಲ್ರಿಗೂ ಜಾಬ್ ಸಿಗ್ತದ, ಸಾಧ್ಯನಾ, ವೇಕೆನ್ಸಿ ಎಷ್ಟಿದೆ ಅಂತೇಳಿ ನಾವು ನೋಡಿದಾಗ ನಮ್ಮ ಮಕ್ಕಳು ಭಾಳ ನಿಷ್ಠುರವಾಗಿ ಭಾಳ ಗಂಭೀರವಾಗಿ ಈ ವಿಚಾರವನ್ನು ಚಿಂತೆ ಮಾಡಬೇಕು. ಸೊ ಹಾಗಾಗಿ ಈಗ ಏನು ಅಸಿಸ್ಟೆಂಟ್ ಕಂಟ್ರೋಲರ್ ಸ್ಟೇಟ್ ಅಕೌಂಟ್ ಡಿಪಾರ್ಟ್ಮೆಂಟಿಂದ ಹೆಚ್ಚಿನ ಏನು ವೇಕೆನ್ಸಿ ಬರುವ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಇಂಡಿಯಾ ಫಾರ್ ಐಎಎಸ್ ನಮ್ಮ ಮಕ್ಕಳನ್ನು ಸಿವಿಲ್ ಸರ್ವಿಸ್ಗೆ ಪ್ರಿಪ್ರೇಷನ್ ಮಾಡೋದ್ರ ಜೊತೆ ಜೊತೆಯಲ್ಲೇ ಅವ್ರಿಗೆ ಒಂದು ಯಾವುದಾದ್ರೂ ಒಂದು ಎಂಪ್ಲಾಯಿ ಅಥವಾ ಒಂದು ಎಂಪ್ಲಾಯ್ಮೆಂಟ್ ಅವರ ಕೈಯಲ್ಲಿ ಇರಬೇಕು ಅಂತ ನಾವು ಬಯಸ್ತೀವಿ. ಎಷ್ಟೋ ಜನ ನಾವೆಲ್ಲ ಹಳ್ಳಿಗಾಡಿನಿಂದ ಬಂದಿರ್ತೀವಿ, ಹಂಬಲ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತೀವಿ, ಮಿಡ್ಲ್ ಲೋವರ್ ಕ್ಲಾಸಿಂದ ಬಂದಿರ್ತೀವಿ. ನಮ್ಮ ತಂದೆ ತಾಯಿಗಳು ಯಾವತ್ತೂ ಬಯಸ್ತಿರ್ತಾರೆ ನಮ್ಮ ಮಕ್ಕಳು ಯಾವುದಾದ್ರೂ ರೂಪದಲ್ಲಿ ಸರ್ಕಾರದ ಭಾಗ ಆಗಬೇಕು ಅಂತ ಬಯಸ್ತಾ ಇರ್ತಾರೆ. ಸೊ ಹಾಗಾಗಿ ಈ 3-4 ವರ್ಷಗಳಲ್ಲಿ ನೀವು ಪ್ರಿಪ್ರೇಷನ್ ಮಾಡುವಾಗ ಜೊತೆ ಜೊತೆಯಲ್ಲೇ ನೀವು ಬೇರೆ ಎಕ್ಸಾಮ್ಸ್ಗಳಿಗೂ ಪ್ರಿಪ್ರೇಷನ್ ಮಾಡೋದರಿಂದ ನಿಮ್ಮ ಸಿವಿಲ್ ಸರ್ವಿಸ್ಗೆ ಅದು ಅನುಕೂಲನೂ ಕೂಡ ಆಗ್ತದೆ. ಮತ್ತು ನೀವು ಒಂದು ಆತಂಕ ಇರಲ್ಲ ಕೊಲೆನಲ್ಲಿ, ನಾವು ಇಲ್ಲಪ್ಪ ನಮಗೇನು ಜಾಬ್ ಇಲ್ಲ, 4-5 ವರ್ಷ ನಾವು ಪ್ರಿಪ್ರೇಷನ್ ಮಾಡಿದ್ವಿ, ಈ ಫೀಲ್ಡನ್ನು ಬರೀ ಬಿಟ್ಟು ಬರೀ ಕೈನಲ್ಲಿ ಹೋಗ್ತಾ ಇದ್ದೀವಿ ಎನ್ನುವಂತಹ ಒಂದು ಬೇಸರ ಇರಬಾರ್ದು. ಸೊ ಹಾಗಾಗಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನೋಡಿ 30,000, ಕೆಲವು ಬಾರಿ 60,000 ಈ ಥರ ಭಾಳ ದೊಡ್ಡ ಪ್ರಮಾಣದಲ್ಲಿ ನೋಟಿಫಿಕೇಷನ್ ಆಗ್ತಾಯಿದೆ. ಬ್ಯಾಂಕಿಂಗ್ ಕ್ಷೇತ್ರದಲ್ಲೂ ಕೂಡ ಸಿಕ್ಕಾಪಟ್ಟೆ ರಿಕ್ರೂಟ್ಮೆಂಟ್ ಆಗ್ತಾಯಿದೆ. ರೈಲ್ವೇಸ್ ಆಗ್ಬೋದು, ಈವನ್ KPSC ಕೂಡ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಹುದ್ದೆಗಳಿಗೆ ನೋಟಿಫಿಕೇಷನ್ ಮಾಡ್ತಾನೆ ಇದೆ. ಸೊ ಹಾಗಾಗಿ ನಮ್ಮ ಮಕ್ಕಳಿಗೆ ಹೇಳ್ತಕ್ಕಂಥದ್ದು, ಈ ನಾನು ಕೇಳ್ಪಟ್ಟೆ ACSAD ಏನಿದೆ, ಇದು MCOM ಮಾಡಿರ್ತಕ್ಕಂಥ ಮಕ್ಕಳು ಮತ್ತು ಏನು MBA ಮಾಡಿರ್ತಕ್ಕಂಥವ್ರು ಚಾರ್ಟರ್ಡ್ ಅಕೌಂಟೆಂಟ್ ಇವ್ರು ಮಾತ್ರ ಬರಿಬೋದು ಅಂತೇಳಿ. ಸೊ ಹಾಗಾಗಿ ಸಾಕಷ್ಟು ಜನ ಈ ಸ್ಟ್ರೀಮಿಂದ ಬಂದಿರತಕ್ಕಂಥವ್ರು ಇರೋದ್ರಿಂದ ಇದೊಂದು ಭಾಳ ಸುವರ್ಣ ಅವಕಾಶ. ಇದನ್ನು ಬರಿಬೇಕು ಅನ್ನುವಂಥದ್ದು ನಮ್ಮ ಆಶಯ. ಇಂಡಿಯಾ ಫಾರ್ ಐಎಎಸ್ ನಿಮ್ಮ ಜೊತೆಗೆ ಯಾವತ್ತೂ ಕೂಡ ಇರ್ತದೆ. ಎಕ್ಸ್ಪರ್ಟ್ಸ್ ಏನು ಈ ಎಕ್ಸಾಮ್ಸ್ಗಳಿಗೆ ನಿಮ್ಮನ್ನು ಪ್ರಿಪೇರ್ ಮಾಡಲಿಕ್ಕೆ ಆಲ್ರೆಡಿ ನಮ್ಮ ಟೀಮ್ ಕಟಿಬದ್ಧ ಆಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಂಡು ನೀವು ನಿಮ್ಮ ಜೀವನವನ್ನು ಕಟ್ಕೋಬೇಕು ಅಂತೇಳಿ ಬಯಸ್ತೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು ಸರ್. ಇಟ್ಸ್ ನೌ ಟೈಮ್ ಟು ಹಿಯರ್ ಫ್ರಮ್ ಅನ್ ಅಚೀವರ್ ಹರ್ ಸೆಲ್ಫ್. ವಿ ಹವ್ ಸೀನ್ ಹರ್ ಡ್ರೀಮಿಂಗ್ ಆಫ್ ಸ್ಮಾಲ್ ಥಿಂಗ್ಸ್ ಆ್ಯಂಡ್ ಶಿ ಅಚೀವ್ಡ್ ಸ್ಟೆಪ್ಸ್ ಬೈ ಸ್ಟೆಪ್ಸ್, ಮೈಲ್ ಸ್ಟೋನ್ಸ್ ಬೈ ಮೈಲ್ ಸ್ಟೋನ್ಸ್. ಆ್ಯಂಡ್ ಆ್ಯಸ್ ವಿ ಬೀನ್ ಕಂಟಿನ್ಯೂಸ್ಲಿ ಕನ್ವರ್ಸಿಂಗ್, ಶಿ ಹಸ್ ಫರ್ದರ್ ಬಿಗ್ ಡ್ರೀಮ್ಸ್ ಅಹೆಡ್ ಆ್ಯಂಡ್ ವಿ ವಿಶ್ ಆಲ್ ದಿ ಬೆಸ್ಟ್ ಟು ಆಲ್ ದಟ್. ಬಟ್ ಶಿ ವಾಸ್ ಸಮ್ ಡೇ ಆನ್ ದಟ್ ಸೈಡ್ ಆಫ್ ದಿ ಸ್ಟೇಜ್ ಲಿಸ್ನಿಂಗ್ ಟು ಅಚೀವರ್ಸ್ ಹಿಯರ್. ಇಟ್ಸ್ ಅ ವೆರಿ ಪ್ರೌಡ್ ಮೂಮೆಂಟ್ ಫಾರ್ ಅಸ್ as a family to see that she's come to this side of the stage as an achiever today. With those words of pride that we take as an academy, I would now wish to invite our guest for the day, Srimati Nagaratna, to address the gathering, giving an idea about the post that she holds, also in terms of the opportunities available to all of you. Just now, a few minutes ago, good morning, Hogi, good afternoon, Agide. Very warm welcome. And first of all, I congratulate you all that you've made the decision to take the government exams. Svalpa English Kannada eradu mix agutte yakandre Kannada athwa Karnataka government ge iga join agirado, because we had a very what to say corporate life inda bandirodru svalpa English influence irutte. Kannada abhimana illa anta ankobedi, okay, but that definitely the respect towards Kannada is always there. First of all, like I said, you congratulations that you've made mind and idin select maadkondidira. First of all, that adu aa mindset ke you're totally unique from other people in the society. And assistant controller, my journey was sir heldage ashtu easy irlila, and we should be happy that government of Karnataka has given us an opportunity. Yakendre navu KS or jothene compete maadbekittu athwa UPSC jothe compete maadbekittu, commerce graduates ke anta separate age eno irthirlila ala. This is one opportunity that we definitely have to grab it. Yes, and make it a mind, ಒಂದು ನೋಟ್ ಹಾಕೊಂಡು ಬಿಡಿ ನಿಮ್ಮ ಸ್ಟಡಿ ಟೇಬಲ್ ಮುಂದೆ, ಡೆಸಿಗ್ನೇಷನ್, ಯುವರ್ ನೇಮ್, ನಿಮ್ಗೆ ಯಾವ ಇಷ್ಟ ಇರುತ್ತೋ ರ್ಯಾಂಕು ಅದನ್ನು ಹಾಕೊಂಡು ಅಂಟಿಸ್ಕೊಂಡ್ಬಿಡಿ. ಇವತ್ತಿಂದ ಡೈಲಿ ಮಾರ್ನಿಂಗ್ ಯು ಗೆಟ್ ಅಪ್, ಯು ಪ್ಲೀಸ್ ಸಿ ದಟ್ ಯು ಸಿ ಯೋರ್ ಸೆಲ್ಫ್ ಆಸ್ ಅನ್ ಆಫೀಸರ್, ಯು ಸಿ ಯೋರ್ ಸೆಲ್ಫ್ ಆಸ್ ಅಸಿಸ್ಟೆಂಟ್ ಕಂಟ್ರೋಲರ್ ಫ್ರಮ್ ನೌ. ಸ್ಟಾರ್ಟ್ ಪ್ರಿಪೇರಿಂಗ್ ಫಾರ್ ಇಟ್. ಆ್ಯಂಡ್ ನೋಟಿಫಿಕೇಶನ್ ಸರ್ ಹೇಳಿದ್ದಾರೆ ತುಂಬ ಇನ್ನೇನು ಹತ್ತಿರದಲ್ಲಿ ಬರುತ್ತೆ ಅಂತ. ನೋಟಿಫಿಕೇಶನ್ ಡೆಫಿನೆಟ್ಲಿ ಬರುತ್ತೆ, ಪೋಸ್ಟಿಂಗ್ಸು ಡೆಫಿನೆಟ್ಲಿ ಆಗುತ್ತೆ, ಎಕ್ಸಾಮ್ಸ್ ಆಗುತ್ತೆ, ಎಲ್ಲ ಆಗುತ್ತೆ. ಬಟ್ ಸ್ಟಾರ್ಟ್ ಯುವರ್ ಪ್ರಿಪ್ರೇಷನ್ ರೈಟ್ ನೌ.
ಓಕೆ, ಡೋಂಟ್ ವೆಯ್ಟ್ ಫಾರ್ ದಿ ನೋಟಿಫಿಕೇಶನ್. ಸ್ವಲ್ಪ ಜನ ವರ್ಕಿಂಗ್ ಇರ್ತೀರಾ, ಆ್ಯಂಡ್ ಸ್ವಲ್ಪ ಜನ ಲಾಸ್ಟ್ ಟೈಮ್ ಬರೆದಿದ್ರೆ ಎಕ್ಸಾಮು ಸರ್ ಬರೆದಿದ್ದಾರೆ. ಹಾಂ, ಸೊ ನಿಮಗೆ, ಹಾಂ ಎಸ್, ಫೋರ್ ಆಫ್ ಯು ಹ್ಯಾವ್ ರಿಟನ್. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಪ್ರಿಲಿಮ್ಸು, ಮೇನ್ಸ್ ಇರುತ್ತೆ, ಆ್ಯಂಡ್ ಈ ಸತಿ ಪರ್ಸ್ನಾಲಿಟಿ ಟೆಸ್ಟ್ ಇರುತ್ತೆ ಇರಲ್ಲ ಅನ್ನೋ ಕನ್ಫ್ಯೂಷನ್ನು ಇದೆ, ಬಟ್ ಇರಲ್ಲ ಅನ್ನೋ ಥರನೇ ಹೇಳ್ತಿದ್ದಾರೆ. ಸೊ ಕಾಂಪಿಟೇಷನ್ ಇನ್ನೂ ಜಾಸ್ತಿ ಆಯಿತು. ನಮ್ಗನ್ಸುತ್ತೆ ಪರ್ಸ್ನಾಲಿಟಿ ಟೆಸ್ಟ್ ಇರಲ್ಲ ಅಂದರೆ ಒಂಥರ ಸೇಫ್ಟಿ ಅಂತ, ಬಟ್ ಕಾಂಪಿಟೇಷನ್ ತುಂಬ ಮತ್ತೆ ಜಾಸ್ತಿ ಆಯಿತು. ಬಿಕಾಸ್ ಔಟ್ ಆಫ್ ದೋಸ್ ಪ್ರಿಲಿಮ್ಸ್ ಕ್ಲಿಯರ್ ಆಗಿ ಮೇನ್ಸ್ ಹೋಗಿರೋರಲ್ಲೇ ನೀವು ಫೈನಲ್ ಆಗಿ ಅಸಿಸ್ಟೆಂಟ್ ಕಂಟ್ರೋಲರ್ ಆಗಿ ಬರಬೇಕು. ಸೊ ಕಾಂಪಿಟೇಷನ್ ತುಂಬ ಇದೆ ಅಲ್ಲಿ ಕೂಡ. ಓಕೆನಾ? ಸೊ ಎನಿ ಸ್ಪೆಸಿಫಿಕ್ ಆಗಿದ್ದರೆ ಲಾಸ್ಟಲ್ಲಿ ಡಿಸ್ಕಸ್ ಮಾಡೋಣ. ಇಲ್ಲಿ ಫಸ್ಟ್ ಹೇಳೋದಾದರೆ ನನಗೆ ಆ್ಯಸ್ ಅ ಕಾಮರ್ಸ್ ಗ್ರ್ಯಾಜುಯೇಟ್ ತುಂಬ ಕ್ವೆಶನ್ಸ್ ಇತ್ತು. ನಮ್ಮ ಪ್ರಶಾಂತ್ ಸರ್ಗೆ ತುಂಬ ಕ್ವೆಶನ್ಸ್ ಕೇಳ್ತಾ ಇದೆ. ಸರ್, ಬೀಯಿಂಗ್ ಕಾಮರ್ಸ್ ಗ್ರ್ಯಾಜುಯೇಟ್, ನಾವು ಟೋಟಲಿ ಸ್ವಲ್ಪ ಮ್ಯಾಥ್ಸ್ ಸೈನ್ಸಿಂದ ಅವೇ ಇರೋರೇ ಸ್ವಲ್ಪ ಈ ಸ್ಟ್ರೀಮಿಗೆ ಬರ್ತೀವಿ. ಹೌ ಮೆನಿ ಆಫ್ ಯು ಅಗ್ರಿ ಟು ದ್ಯಾಟ್? ಎಸ್. ಸೊ ಅಟ್ಲೀಸ್ಟ್ ಒಂದು 30% ಇಲ್ಲಿರೋರು ಅಗ್ರಿ ಮಾಡ್ತೀರಾ, ಯಾಕಂದರೆ ಮ್ಯಾಥ್ಸ್ ಸೈನ್ಸಿಂದ ಸ್ವಲ್ಪ ಅವೇ ಇರೋರು ಕಾಮರ್ಸಿಗೆ ಬಂದಿರ್ತೀವಿ. ಸೊ ನಾವು ಎಗೇನ್ ಇವಾಗ ನಾವು ಈ ಕಾಂಪಿಟೇಟಿವ್ ಎಕ್ಸಾಮ್ ಸಿವಿಲ್ ಸರ್ವಿಸಸ್ ಅಂತ ಬಂದಾಗ ಸೈನ್ಸ್ ಪಾರ್ಟು ಇರುತ್ತೆ, ಮ್ಯಾಥಮೆಟಿಕ್ಸ್ ಲೈಕ್ ಮೆಂಟಲ್ ಎಬಿಲಿಟಿ ಅನ್ನೋದು ಇದ್ದೇ ಇರುತ್ತೆ. ಟ್ರಸ್ಟ್ ಮೀ, ವಿತ್ ದಿ ಹೆಲ್ಪ್ ಆಫ್ ದಿ ಟೆಸ್ಟ್ ಸೀರೀಸ್ ಆ್ಯಂಡ್ ಇನ್ಸ್ಟಿಟ್ಯೂಟ್ ಕ್ಲಾಸಸ್, ಸಿಸ್ಯಾಟ್ ಅಂತ ಏನು ಹೇಳ್ತಾರಲ್ಲ ಯು ಪಿ ಎಸ್ ಸಿನಲ್ಲಿ, ಆ ಕ್ಲಾಸಸ್ ಅಟೆಂಡ್ ಮಾಡೋದ್ರಿಂದ ಐ ರಿಯಲ್ ಈವನ್ ನೌ ಐ ಹ್ಯಾವ್ ದಟ್ ಕಾನ್ಫಿಡೆನ್ಸ್ ಅಂಡ್ ಐ ಕ್ಯಾನ್ ಕ್ಲಿಯರ್ ಆಲ್ ಮೆಂಟಲ್ ಎಬಿಲಿಟಿ ಕ್ವೆಶನ್ಸ್. ಸೊ ಆ ಡೌಟ್ ಅಂತೂ ತೆಗೆದುಬಿಡಿ. ಮ್ಯಾಥ್ಸ್ ಕಷ್ಟ ಆಗಿತ್ತು ನಮಗೆ, ಸೈನ್ಸ್ ಕಷ್ಟ ಆಗಿತ್ತು, ಸೊ ಇದಕ್ಕೆ ಓದೋ ಕಷ್ಟ ಆಗುತ್ತೆ ಅಂತ ಏನೂ ಇರೋದಿಲ್ಲ. ಓಕೆನಾ? ಸೊ ಮೆಂಟಲ್ ಎಬಿಲಿಟಿ ಆರಾಮಾಗಿ ಎವ್ರಿ ಡೇ ಯು ಪ್ರಾಕ್ಟಿಸ್ ಫ್ಯೂ ಕ್ವೆಶನ್ಸ್, ಕ್ಲಾಸಸ್ ಅಟೆಂಡ್ ಮಾಡಿ ಅದನ್ನು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ವಿ ಕ್ಯಾನ್ ಡೂ. ಇವನ್ ವಿ ಆರ್ ಅ ಕಾಮರ್ಸ್ ಗ್ರಾಜುಯೇಟ್ಸ್ ಇದ್ದರೂ ಕೂಡ ವಿ ಕ್ಯಾನ್ ಡೆಫಿನೆಟ್ಲಿ ಯುನೋ ಸಾಲ್ವ್ ದೋಸ್ ಮೆಂಟಲ್ ಎಬಿಲಿಟಿ ಕ್ವೆಶನ್. ಸೊ ಅದೊಂದು ಪ್ರಾಬ್ಲಮ್ ಇರುತ್ತೆ ನಮಗೆ. ಆ್ಯಂಡ್ ಇನ್ನೊಂದು ಏನಿರುತ್ತೆ ಅಂದರೆ ವಿ ಆರ್ ಅವೇ ಫ್ರಮ್ ಹಿಸ್ಟ್ರಿ, ಜಾಗ್ರಫಿ ಆ್ಯಂಡ್ ಪಾಲಿಟಿ ಅಥವಾ ಈ ಥರ ಸಬ್ಜೆಕ್ಟ್ಸಲ್ಲಿ ಸ್ವಲ್ಪ ಅವೇ ಇರ್ತೀವಿ ನಾವು. ಕಾಮರ್ಸ್ ಅಂತ ಬಂದ ಕೂಡಲೇ ಅಕೌಂಟ್ಸು, ಮಾರ್ಕೆಟಿಂಗ್, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಈ ಥರ ಸಬ್ಜೆಕ್ಟ್ಸ್ ಬಂದಿರುತ್ತೆ. ಸೊ ಈ ಥರ ಜನರಲ್ ಸ್ಟಡೀಸ್ ಅಂತ ಬಂದಾಗ ಹೌ ಡು ವಿ ಕೋಪ್ ಅಪ್? ಸೊ ಇಲ್ಲಿ ಬೇಸಿಕ್ಕಾಗಿ ಏನಿರುತ್ತಲ್ಲ, ಯು ಸ್ಟಾರ್ಟ್ ವಿತ್ ದ್ಯಾಟ್ ಆ್ಯಂಡ್ ಹ್ಯಾವ್ ದಟ್ ಇಂಟ್ರೆಸ್ಟ್ ಟುವರ್ಡ್ಸ್ ದೋಸ್ ಸಬ್ಜೆಕ್ಟ್ಸ್. ಹಿಸ್ಟ್ರಿ ವೆರಿ ಇಂಟ್ರೆಸ್ಟಿಂಗ್. ಇವನ್ ಐ ವಾಸ್ ಅವೇ ಫ್ರಮ್ ದೀಸ್ ಸಬ್ಜೆಕ್ಟ್ಸ್ ಫಾರ್ ಮೆನಿ ಇಯರ್ಸ್. ಐ ವಿಲ್ ಟೆಲ್ ಯು ಆಫ್ಟರ್ ಹೌ ಮೆನಿ ಇಯರ್ಸ್ ಐ ಕೇಮ್ ಟು ದಿಸ್ ಸಿವಿಲ್ ಸರ್ವಿಸ್. ಓಕೆ, ಸೊ ಸ್ಟಾರ್ಟ್ ವಿತ್ ಬೇಸಿಕ್ ಹಿಸ್ಟ್ರಿ ಆ್ಯಂಡ್ ಜಿಯೋಗ್ರಫಿ, ಸ್ಟಾರ್ಟ್ ಯುನೋ ಲೈಕಿಂಗ್ ದೋಸ್ ಸಬ್ಜೆಕ್ಟ್ಸ್. ವಿ ಕ್ಯಾನ್ ಡೆಫಿನೆಟ್ಲಿ ಡೂ ಇಟ್. ಆ್ಯಂಡ್ ಕರ್ನಾಟಕ ಹಿಸ್ಟ್ರಿ ಯು ಆಲ್ ನೋ ಇಟ್ಸ್ ವೆರಿ ರಿಚ್ ಇಟ್ಸ್ ಇನ್ ಇಟ್ಸ್ ಓನ್ ಕಲ್ಚರ್ ಆ್ಯಂಡ್ ಹೆರಿಟೇಜ್. ಸೊ ದ್ಯಾಟ್ ವಿಲ್ ಡೆಫಿನೆಟ್ಲಿ ಕ್ರಿಯೇಟ್ ಇಂಟ್ರೆಸ್ಟ್. ಸೊ ಬೀಯಿಂಗ್ ಕಾಮರ್ಸ್ ಗ್ರ್ಯಾಜುಯೇಟ್ಸ್, ನಾವು ಜನರಲ್ ಸ್ಟಡೀಸ್ ಅಥವಾ ಮೆಂಟಲ್ ಎಬಿಲಿಟಿ ಇದೆರಡೇ ನಮಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ಬಹುದು, ಬಟ್ ಟೇಕ್ ಇಟ್ ಫ್ರಮ್ ಮೀ, ವಿ ಕ್ಯಾನ್ ಡೆಫಿನೆಟ್ಲಿ ಡೂ ಇಟ್. ಓಕೆ, ಸೊ ದೀಸ್ ವಾಸ್ ಎ ಫ್ಯೂ ಥಿಂಗ್ಸ್. ಆ್ಯಂಡ್ ಲೈಕ್ ಯು ಆಲ್ ನೋ ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್ ಇರುತ್ತೆ. ಪ್ರಿಲಿಮ್ಸಲ್ಲಿ ಟೂ ಪೇಪರ್ಸ್ ಲೈಕ್ ಯು ಆಲ್ ನೋ, ಪೇಪರ್ ಒನ್ ಆ್ಯಂಡ್ ಪೇಪರ್ ಟೂ. ಪೇಪರ್ ಒನ್ನಲ್ಲಿ ಅಗೇನ್ ಜನರಲ್ ಸ್ಟಡೀಸ್ ಇರುತ್ತೆ, ಪೇಪರ್ ಟೂ ಅಲ್ಲಿ ನಮಗೆ ಸಬ್ಜೆಕ್ಟ್ಸ್ ಇರುತ್ತೆ. ಸೊ ಯು ಶುಡ್ ಹ್ಯಾವ್ ದಿಸ್ ಡಿಗ್ರಿ ಆಫ್ ಕಂಪ್ಯಾರಿಸನ್ಸ್. ನಮ್ಗೆ ಗೊತ್ತಲ್ಲ ಡಿಗ್ರಿ ಆಫ್ ಕಂಪ್ಯಾರಿಸನ್, ಪಾಸಿಟಿವ್ ಆ್ಯಂಡ್ ಸೂಪರ್ಲೇಟಿವ್, ಅದೆಲ್ಲ ಏನಿರುತ್ತೆ. ನೀವು ಸಬ್ಜೆಕ್ಟ್ಸ್ನ ಡಿವೈಡ್ ಮಾಡ್ಕೊಳ್ಳಿ, ಇನ್ ವಿಚ್ ಸಬ್ಜೆಕ್ಟ್ ಐ ಆಮ್ ಗುಡ್, ಬೆಟರ್, ಬೆಸ್ಟ್. ಸೊ ಡಿವೈ ಬೆಸ್ಟ್ ಸಬ್ಜೆಕ್ಟ್ಸಲ್ಲಿ ನೀವು ಔಟ್ ಆಫ್ ಔಟ್ ತೊಗೊಳ್ಳೇಬೇಕು. ಬೆಸ್ಟ್ ಸಬ್ಜೆಕ್ಟ್ಸಲ್ಲಿ ನಿಮ್ಗೆ ಎಷ್ಟು ಕ್ವೆಶನ್ಸ್ ಬರುತ್ತೆ, ಟ್ರೈ ಟು ಸ್ಕೋರ್ ಇನ್ನೊಂದು ಫುಲ್ ಮಾರ್ಕ್ಸ್ ಇನ್ ದ್ಯಾಟ್. ಸೊ ಬೆಟರ್ ಇರೋದ್ರಲ್ಲಿ ಸ್ಟಡಿ ಸಮ್ ಮೋರ್ ಆ್ಯಂಡ್ ಅದರಲ್ಲೂ ಸ್ಕೋರ್ ಮಾಡ್ಬೋದು. ಓಕೆನಾ? ಸೊ ಏನಾಗ್ಬಿಡುತ್ತೆ, ಈ ಸಬ್ಜೆಕ್ಟ್ ಆ ಸಬ್ಜೆಕ್ಟ್ ಏನೋ ಎಲ್ಲ ಒಂಥರ ಕ್ಲಮ್ಸಿ ಮಾಡ್ಕೋಬಿಡಿ. ಸೊ ಹ್ಯಾವ್ ದಟ್ ಏನೋ ಸಬ್ಜೆಕ್ಟ್ಸ್ನ ಸೆಗ್ರಿಗೇಟ್ ಮಾಡಿಕೊಂಡು, ಐ ಶುಡ್ ಗಿವ್ ಸೋ ಮಚ್ ಆಫ್ ಟೈಮ್ ಇನ್ ಟು ಈಚ್ ಸಬ್ಜೆಕ್ಟ್ ಸೊ ದಟ್ ಯು ಕ್ಯಾನ್ ಕ್ಲಿಯರ್ ದಿ ಪ್ರಿಲಿಮ್ಸ್ ಆಲ್ಸೋ. ಓಕೆನಾ? ಜನರಲ್ ಸ್ಟಡೀಸ್ ಲೈಕ್ ಎ ಸೆಟ್ ಯು, ಸೊ ನಿಮಗೆ ಹೋಗ್ತಾ ಹೋಗ್ತಾ ಸಬ್ಜೆಕ್ಟ್ಸ್ ಪರಿಚಯ ಆಗುತ್ತೆ. ಸ್ಟಾರ್ಟ್ ಫ್ರಮ್ ಟುಡೇ, ಎವ್ರಿ ಡೇ ಸ್ವಲ್ಪ ಸ್ವಲ್ಪ. ಹೀಗೆ ಹೇಗೆ ನಾವು ಸಿನಾಪ್ಸಸ್ ಅಬ್ಸ್ಟ್ರಾಕ್ಟ್ ಓದಿದ್ರೆ ಒಂದು ಕಂಟೆಂಟ್ ಗೊತ್ತಾಗುತ್ತಲ್ಲ, ಸ್ವಲ್ಪ ಅಬ್ಸ್ಟ್ರಾಕ್ಟ್ ಓದಿ, ಅದ್ರದ್ದು ಸ್ವಲ್ಪ ಜಸ್ಟ್ ತಿಳ್ಕೊಳ್ಳಿ, ದೆನ್ ಗೆಟ್ ಇನ್ ಟು ಡೈವ್ ಇನ್ ಟು ಯುನೋ ದಿ ಡೀಟೇಲ್ಸ್ ಆಫ್ ಸಬ್ಜೆಕ್ಟ್ಸ್. ಓಕೆ, ಆ್ಯಂಡ್ ಮೇನ್ಸ್ ಅಂತ ಬಂದಾಗ ನಮಗೆ ಕಂಪಲ್ಸರಿ ಕನ್ನಡ, ಇಂಗ್ಲೀಷ್ ಇದ್ದೇ ಇರುತ್ತೆ. ಸೊ ಕಂಪಲ್ಸರಿ ಕನ್ನಡ ಕ್ವಾಲಿಫೈಯಿಂಗ್ ಪೇಪರ್ಸ್ ವಿ ಕಾಲ್ ದೆಮ್. ಸೊ ಕ್ವಾಲಿಫೈಯಿಂಗ್ ಪೇಪರ್ಸಲ್ಲಿ ವಿ ಡೆಫಿನೆಟ್ಲಿ ಹ್ಯಾವ್ ಟು ಸ್ಕೋರ್ ದಿ ಕ್ವಾಲಿಫಿಕೇಷನ್ ಮಾರ್ಕ್ಸ್, ಅಷ್ಟಾದರೆ ಸಾಕು. ಸೊ ಅದರಲ್ಲಿ ಜಾಸ್ತಿ ತೊಗೊಂಡ್ರೆ ನಮಗೆ ಅದರ್ ಸಬ್ಜೆಕ್ಟ್ಸ್ಗೆ ಆ್ಯಡ್ ಆಗುತ್ತೆ ಅಂತ ಏನಿಲ್ಲ. ಓಕೆನಾ? ಬಟ್ ಅದರಲ್ಲಿ ನೀವು ಪಾಸ್ ಅಂತೂ ಆಗಬೇಕು. ಸೊ ಕ್ವಾಲಿಫೈಯಿಂಗ್ ಅದು ಕ್ಲಿಯರ್ ಆದರೆ ಮಾತ್ರ ಬೇರೆ ಸಬ್ಜೆಕ್ಟ್ಸ್ ಎಲ್ಲ ನಮಗೆ ಮಾಡೋದು, ವ್ಯಾಲ್ಯೂಯೇಷನ್ ಮಾಡೋದು. ಆ್ಯಂಡ್ ಜನರಲ್ ಸ್ಟಡೀಸ್ 1 & 2 ಮತ್ತೆ ನಮಗೆ ಎರಡು ಲೆಂತಿ ಪೇಪರ್ಸ್ ಇರುತ್ತೆ, 300 marks ಈಚ್. ಓಕೆ, ಸೊ ಡೆಫಿನೆಟ್ಲಿ ಅದರಲ್ಲೂ ಏನು ಭಯ ಅಥವಾ ಡೋಂಟ್ ಹ್ಯಾವ್ ದಟ್ ಹೆಸಿಟೇಷನ್. ವಿ ಕ್ಯಾನ್ ಡೆಫಿನೆಟ್ಲಿ ರೈಟ್ ಈವನ್ ಜನರಲ್ ಸ್ಟಡೀಸ್, ಬೀಯಿಂಗ್ ಕಾಮರ್ಸ್ ಗ್ರ್ಯಾಜುಯೇಟ್ಸ್ ವಿ ಕ್ಯಾನ್ ಡೆಫಿನೆಟ್ಲಿ ರೈಟ್ ದೋಸ್ ಪೇಪರ್ಸ್ ಆಲ್ಸೋ. ಲೈಕ್ ಎ ಸೆಡ್ ಯು ಫ್ರಮ್ ಟುಡೇ ಸ್ಟಾರ್ಟ್ ಹ್ಯಾವಿಂಗ್ ದಿ ಹ್ಯಾಬಿಟ್ ಆಫ್ ರೈಟಿಂಗ್. ತುಂಬ ಸ್ಪೀಡ್ ಬೇಕಾಗುತ್ತೆ ನಮಗೆ. ಆ್ಯಂಡ್ ಯು ಕೆನಾಟ್ ಪ್ರಿಡಿಕ್ಟ್ ದಿ ಕ್ವೆಶನ್ ಪೇಪರ್ಸ್ ಪ್ಯಾಟರ್ನ್ ಏನಿದೆ ಅಲ್ಲ, ಯು ಕೆನಾಟ್ ಪ್ರಿಡಿಕ್ಟ್. ಓಕೆ, ಯಾಕಂದರೆ ನಮಗೆ ನಮ್ಮ ಸೀನಿಯರ್, ನಮ್ಮದೇ ಥರ್ಡ್ ಬ್ಯಾಚ್ ಆ್ಯಕ್ಚುಲಿ. ಐಲ್ ಟೆಲ್ ಯು ದಿ ಡಿಪಾರ್ಟ್ಮೆಂಟ್ ವೈಟ್ ಯುನೋ ಸೆಗ್ರಿಗೇಟೆಡ್ ಇನ್ ದಿಸ್ ವೇ ಆಲ್ಸೋ. ಸೊ ನಮಗೆ ಸೆಕೆಂಡ್ ಬ್ಯಾಚ್ ಇದ್ದಿದ್ದರಿಂದ ನಮ್ಗೆ ಒಂದೇ ಕ್ವೆಶನ್ ಪೇಪರ್ ಸಿಕ್ಕಿದ್ದು. ನಮಗೆ ಏನು ನಮ್ಮ ಸೀನಿಯರ್ ಬ್ಯಾಚ್ ಇದ್ದಾರೆ, ಒಂದೇ ಕ್ವೆಶನ್ ಪೇಪರ್ ಸಿಕ್ಕಿದ್ದು. ವಿ ವರ್ ಇನ್ ಅಸಾಂಪ್ಷನ್ ದ್ಯಾಟ್
ಮೇ ಬಿ ಆ ಕ್ವೆಶನ್ಸ್ ಅದೇ ಪ್ಯಾಟರ್ನ್ ಕಂಟಿನ್ಯೂ ಆಗ್ಬೋದು ಅಂತ. ಅವ್ರಿಗೆ ಪಾರ್ಟ್ ಎ ಪಾರ್ಟ್ ಬಿ ಅಂತ ಎಲ್ಲ ಚಾಯ್ಸ್ ಏನು ಕೊಟ್ಟಿದ್ರು, ವಿ ವರ್ ಇನ್ ಅಸಂಪ್ಷನ್ ದಟ್ ಓಕೆ ಆಗ್ಬೋದು, ಬಟ್ ವೆನ್ ವಿ ವೆಂಟ್ ಟು ದ ಎಕ್ಸಾಮ್ ಹಾಲ್ ಅಲ್ಲೇ ಗೊತ್ತಾಗಿದ್ದು ಇಟ್ ವಾಸ್ ಟೋಟಲಿ ಅ ಡಿಫ್ರೆಂಟ್ ಸ್ಟೋರಿ. ಓಕೆ, ಸೊ ವಿ ಕೆನಾಟ್ ಪ್ರಿಡಿಕ್ಟ್ ಈ ಥರ ಕ್ವೆಶನ್ಸ್ ಕೇಳ್ತಾರೆ ಅಂತ. ನಮಗೆ ಆಲ್ಮೋಸ್ಟ್ ಒಂದು 20-22 ಕ್ವೆಶನ್ಸ್ ಇತ್ತು, ವಿ ಹ್ಯಾಡ್ ಟು ಆನ್ಸರ್ ಆಲ್ ದೋಸ್ ಕ್ವೆಶನ್ಸ್ ಅಂಡ್ ದಟ್ ವಾಸ್ ಕ್ವೈಟ್ ಚಾಲೆಂಜಿಂಗ್. ಸೊ ಸ್ಪೀಡ್ ಆಫ್ ರೈಟಿಂಗ್ ಇಸ್ ಆಲ್ಸೋ ಇಂಪಾರ್ಟೆಂಟ್. ಆ್ಯಂಡ್ ಏನು ನೋಟ್ಸ್ ಎಲ್ಲ ಇವಾಗ ರೆಡಿಮೇಡು ಸಿಗುತ್ತೆ, ನೋಟ್ಸ್ ಎಲ್ಲ ಕೊಡ್ತಾರೆ. ಇವ್ರೇನು ಟೆಸ್ಟ್ ಸೀರೀಸ್ ಮಾಡ್ತಾರೆ, ಕ್ವೆಶನ್ಸ್ ಡೈಲಿ ಎವ್ರಿ ಡೇ, ಅಟ್ಲೀಸ್ಟ್ ಒನ್ ಆರ್ ಟೂ ಕಾನ್ಸೆಪ್ಟ್ಸ್ ಯು ಜಸ್ಟ್ ಹ್ಯಾವ್ ಟು ಹ್ಯಾವಿಂಗ್ ದಿ ಹ್ಯಾಬಿಟ್ ಆಫ್ ರೈಟಿಂಗ್. ಸ್ಪೀಡ್ ರೈಟಿಂಗ್ ಇಸ್ ಕ್ವೈಟ್ ಎಸೆನ್ಷಿಯಲ್, ವಿಚ್ ವಿಲ್ ಹ್ಯಾವ್ ಟು ಸ್ಟಾರ್ಟ್ ಫ್ರಮ್ ನೌ. ಓಕೆ, ಸೊ ಮೇನ್ಸಲ್ಲೂ ಅಷ್ಟೇ, ಲೈಕ್ ಎ ಜನರಲ್ ಸ್ಟಡೀಸು ಮಾಡ್ಬೋದು ಆ್ಯಂಡ್ ಸಬ್ಜೆಕ್ಟ್ಸ್ ಲೈಕ್ ಎ ಟೋಲ್ಡ್ ಯು ಅಗೇನ್, ಮೇನ್ಸಲ್ಲಿ ನಾವು ಬೆಸ್ಟ್ ಗುಡ್ಡು ಅದೆಲ್ಲ ಇಟ್ಕೊಳಕ್ಕೆ ಆಗೋದಿಲ್ಲ ಮೇನ್ಸಲ್ಲಿ. ಸೊ ನೀವು ಅದರಲ್ಲಿ ಎಲ್ಲದು ಸಿಲೆಬಸ್ ಆ್ಯಂಡ್ ಕ್ವೆಶನ್ ಪೇಪರ್, ದೀಸ್ ಟೂ ಥಿಂಗ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ಸೊ ಕ್ವೆಶನ್ ಪೇಪರ್ಸ್ ಇಟ್ಕೊಳ್ಳಿ ಆ್ಯಂಡ್ ಸಿಲೆಬಸ್ ಇಟ್ಕೊಳ್ಳಿ. ಎವ್ರಿ ವರ್ಡ್ ವಿಚ್ ಇಸ್ ಪ್ರಿಂಟೆಡ್ ಇನ್ ದಿ ಸಿಲೆಬಸ್ ಈಸ್ ವೆರಿ ಇಂಪಾರ್ಟೆಂಟ್. ದರ್ ಇಸ್ ನಥಿಂಗ್ ಲೈಕ್ ಯು ಕ್ಯಾನ್ ಒಮಿಟ್ ಫ್ರಮ್ ದಿ ಸಿಲೆಬಸ್. ಯು ಕ್ಯಾನ್ ನಾಟ್ ಪ್ರಿಡಿಕ್ಟ್ ಆಲ್ಸೋ, ಓಕೆ ಇದು ಚಿಕ್ಕದಿದೆ ಟಾಪಿಕ್ ಇದು ಆಮೇಲೆ ಓದೋಣ ಅಥವಾ ಇದು ಬರುತ್ತೋ ಬರಲ್ವೋ ಇದು ಅಷ್ಟು ಇಂಪಾರ್ಟೆನ್ಸ್ ಇಲ್ಲ, ಯು ಕೆನಾಟ್ ಸೇ ದಟ್. ಓಕೆ, ಸೊ ಎವ್ರಿ ವರ್ಡ್ ವಿಚ್ ಇಸ್ ಟೈಪ್ಡ್ ಏನು ಪ್ರಿಂಟ್ ಆಗಿದೆ ಸಿಲೆಬಸ್ಸಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ಲೀಸ್ ಫೋಕಸ್ ಆನ್ ಎವ್ರಿ ಸಿಂಗಲ್ ಥಿಂಗ್ ಆ್ಯಂಡ್ ಆದಷ್ಟು ಮೆಟೀರಿಯಲ್ಸ್ ಏನಿರುತ್ತೆ ಸೆಗ್ರಿಗೇಟ್ ಮಾಡ್ಕೊಳ್ಳಿ ಸಿಲೆಬಸ್ ಏನಿದೆ ಕಂಟೆಂಟ್ ವೈಸು. ನಮಗೆ ಜನರಲ್ ಸ್ಟಡೀಸು ನೀವು ಸಪ್ರೇಟ್ ಮಾಡ್ಕೊಂಡು ಸಬ್ಜೆಕ್ಟ್ ಅಂತೂ ನಿಮ್ಗೆ ಆಲ್ರೆಡಿ ಬಿಕಾಮ್ ಬಿ ಬಿ ಎ ಎಂ ಕಾಮ್ ಎಂ ಬಿ ಎ ಓದೇ ಇರ್ತೀರ. ಕೆಲವೊಂದು ಸಬ್ಜೆಕ್ಟ್ ಏನಿದೆ ಸಿಲೆಬಸ್ಸಲ್ಲಿ ನಾವು ಕೇಳಿರಲ್ಲ ಅದನ್ನು, ಅದು ಕೆಲವೊಂದು ಬೇರೆ ಬೇರೆ ಯೂನಿವರ್ಸಿಟೀಸಲ್ಲಿ ಎಂ ಕಾಮ್ ಎಂ ಬಿ ಎಗೆ ಇರುತ್ತೆ. ನಮಗೆ ಬ್ಯಾಂಗ್ಳೂರು ಯೂನಿವರ್ಸಿಟಿ ಅಥವಾ ವಿ ಟಿ ಯು ವಾಟ್ ಯೂನಿವರ್ಸಿಟೀಸ್ ವಿ ಆರ್ ಅವೇರ್, ಅಲ್ಲಿ ಅಷ್ಟೇ ಅಲ್ಲ ಬೇರೆ ಸಿಲೆಬಸ್ ಹಸ್ ಬೀನ್ ಪ್ರಿಪೇರ್ಡ್ ಇನ್ ಸಚ್ ಅ ಸೆನ್ಸ್ ದಟ್ ಇಟ್ ಇಸ್ ಬೀನ್ ಟೇಕನ್ ಫ್ರಮ್ ಡಿಫ್ರೆಂಟ್ ಯೂನಿವರ್ಸಿಟೀಸ್. ಸೊ ಡೆಫಿನೆಟ್ಲಿ ಒಂದಲ್ಲ ಒಂದು ಯೂನಿವರ್ಸಿಟಿನಲ್ಲಿ ಆ ಸಬ್ಜೆಕ್ಟ್ ಇದ್ದೇ ಇರುತ್ತೆ, ನಿಮಗೆ ಕಂಟೆಂಟ್ ಸಿಗುತ್ತೆ. ಆ್ಯಂಡ್ ದಟ್ ಇಸ್ ವೈ ಇನ್ಸ್ಟಿಟ್ಯೂಟ್ಸ್ ಆರ್ ದೇರ್ ಫಾರ್ ಆರ್ ಹೆಲ್ಪ್ ನೌ, ವೆರ್ ದೇ ಕ್ಯಾನ್ ಗೈಡ್ ಅಸ್ ತ್ರೂ ದಿ ಸೋರ್ಸ್ ಆಫ್ ಕಂಟೆಂಟ್ಸ್. ಸೊ ದಟ್ ಈಸ್ ಒನ್ ಥಿಂಗ್. ಆ್ಯಂಡ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ, ವೈ ದಿಸ್ ಸೆಗ್ರಿಗೇಷನ್? ಟಿಲ್ 2015 ದಿಸ್ ವಾಸ್ ಪಾರ್ಟ್ ಆಫ್ ಕೆ ಎಸ್, right? And ours was the second batch, and you, when you write your exams and come as assistant controller, you will be the third batch, right? So initially when KS exams were being conducted, all streams bartha idru, BCom, BBA, BSc, MCom, MBA, illa any graduates could apply, I mean they can apply for KS. Alle nattitu selection time alli you will be given as AC SAT, assistant controller, state accounts and audit department alli nimge aagta idu selection. So avrulli en yojane madidare, ಫಾರ್ ಅಕೌಂಟ್ಸ್ ಆಡಿಟಲ್ಲಿ ವಿ ನೀಡ್ ಟೆಕ್ನಿಕಲ್ ಪೀಪಲ್. ಸೊ ಫಿನಾನ್ಸ್ ಅಥವಾ ಅಕೌಂಟಿಂಗ್ ನಾಲೆಜ್ ಇರೋರು ಡಿಪಾರ್ಟ್ಮೆಂಟಲ್ಲಿ ಇದ್ದರೆ ಇಟ್ ವಿಲ್ ಬಿ ವೆರಿ ಹೆಲ್ಪ್ಫುಲ್ ಫಾರ್ ದ ಡಿಪಾರ್ಟ್ಮೆಂಟ್ ಬಿಕಾಸ್ ಯು ಆಲ್ ನೋ ಇಟ್ ಇಸ್ ಅಂಡರ್ ಫಿನಾನ್ಸ್ ಡಿಪಾರ್ಟ್ಮೆಂಟ್, ರೈಟ್? ಸೊ ಯು ಆಲ್ ಹ್ಯಾವ್ ಹರ್ಡ್ ದಿ ಬಜೆಟ್, ರೈಟ್? ರೀಸೆಂಟ್ಲಿ ಬಜೆಟ್ ವಾಸ್ ದೇರ್. ಸೊ ಹೂ ಇಸ್ ಪ್ರಿಪೇರಿಂಗ್ ದಿ ಬಜೆಟ್? ಇಟ್ಸ್ ಅಗೇನ್ ದಿ ಫಿನಾನ್ಸ್ ಡಿಪಾರ್ಟ್ಮೆಂಟ್. ಸೊ ಆರ್ ಅಕೌಂಟಿಂಗ್ ಆ್ಯಂಡ್ ಆಡಿಟ್ ಡಿಪಾರ್ಟ್ಮೆಂಟ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ದಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬಿಕಾಸ್ ವಿ ಗೋ ಟು ಎವ್ರಿ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ವೆರ್ ದಿ ಫಂಡ್ ಇಸ್ ಗೋಯಿಂಗ್ ಟು each departments. So when we go as the advisor, we should actually tell whether the project which has been undertaken by any government, whether the expenses made is viable or not. Okay, now so athara accounting audit athara namge knowledge irutte, being commerce graduates audit madavagu ashtene, so namge gottirutte yav accounting treatment hegirbeku, whether the statements followed or prepared by the departments is right or wrong, right? So those ideas we will have. So they felt technically qualified people will be more helpful for the department, right? So that is why they segregated the post from KS. Okay, so we should think that as a fortunate opportunity for us, right? So ನೀವ್ ಅನ್ಕೊಂಡಿದ್ರೆ ಕೆ ಎಸ್ ಮಾಡಿದ್ರೆ ಗ್ರೂಪ್ ಎ ಆಫೀಸರ್ ಅಂತ, ಇದು ಕೂಡ ಗ್ರೂಪ್ ಎ ಆಫೀಸರ್ ಈಕ್ವಲೆಂಟ್ ಕೆ ಎಸ್ ಕೇಟರ್. ಓಕೆನಾ? ಅಂಡ್ ಸರ್ ವಾಸ್ ಮೆನ್ಷನಿಂಗ್ ಲೈಕ್ ರೈಟ್ ಆಲ್ ದಿ ಎಕ್ಸಾಮ್ಸ್, ರೈಟ್? ಸೊ ನಿಮಗೂ ಆಸ್ಪಿರೆಂಟ್ಸ್ ಇರ್ತೀರಾ, ಯು ಪಿ ಎಸ್ ಸಿ ಆಸ್ಪಿರೆಂಟ್ಸ್ ಇರ್ತೀರಾ, ಕೆ ಎಸ್ ಆಸ್ಪಿರೆಂಟ್ಸ್ ಇರ್ತೀರಾ, ರೈಟ್? ಸೊ ವಿ ಶುಡ್ ಫೀಲ್ ದಟ್ ದಿಸ್ ಎಕ್ಸಾಮ್ ಈಸ್ ಆಲ್ಸೋ ಈಕ್ವಲೆಂಟ್ ಟು ಕೆ ಎಸ್ ಎಕ್ಸಾಮ್, ಆ್ಯಂಡ್ ಇದನ್ನ ಎಕ್ಸಾಮ್ ಬರೀರಿ. ಆ್ಯಂಡ್ ಸರ್ ಹೇಳಿದಾಗೆ ಎಲ್ಲ ಎಕ್ಸಾಮ್ಸ್ ಏನೇನು ಬರುತ್ತೆ ಆನ್ ಯುವರ್ ವೇ, ರೈಟ್? ಎಲ್ಲ ಎಕ್ಸಾಮ್ಸು ಅಪ್ಲೈ ಮಾಡಿ ಆ್ಯಂಡ್ ಬರೀರಿ. ಒನ್ ಥಿಂಗ್ ಹಿ ಸೆಡ್, ಒನ್ ಇಸ್ ಜಾಬ್, ರೈಟ್? ಯು ವಿಲ್ ಹ್ಯಾವ್ ಒನ್ ಸೆಕ್ಯೂರಿಟಿ, ಸೊ ಮೈಂಡ್ ಅಷ್ಟು ಪ್ರೆಷರ್ ಇರಲ್ಲ. ಸೆಕೆಂಡ್ ಥಿಂಗ್ ವಿಚ್ ಇಸ್ ಇಂಪಾರ್ಟೆಂಟ್ ಇಸ್, ನಿಮಗೆ ಕ್ವೆಶನ್ಸ್ ಏನಲ್ಲಿ ಅಟೆಂಡ್ ಮಾಡ್ತಿರಲ್ಲ ಪ್ರಿಪ್ರೇಷನ್ಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಕೆ ಪಿ ಎಸ್ ಸಿ ಬೋರ್ಡ್ ಏನು ಎಕ್ಸಾಮ್ ಕ್ವೆಶನ್ ಪೇಪರ್ಸ್ ಪ್ರಿಪೇರ್ ಮಾಡ್ತಾರೆ, ದ ಸಿಲೆಬಸ್ ಇಸ್ ಆಲ್ಮೋಸ್ಟ್ ಕಾಮನ್. ಜನರಲ್ ಸ್ಟಡೀಸ್ ಎಲ್ಲ ಎಕ್ಸಾಮ್ಸಲ್ಲೂ ಇರುತ್ತೆ, ಮೆಂಟಲ್ ಎಬಿಲಿಟಿ ಎಲ್ಲದರಲ್ಲೂ ಇರುತ್ತೆ, ಆ್ಯಂಡ್ ಕನ್ನಡ ಇಂಗ್ಲೀಷ್ ಆಲ್ಸೋ ವಿಲ್ ಬಿ ಕ್ವೈಟ್ ಕಾಮನ್. ಸೊ ಕ್ವೆಶನ್ಸ್ ನೀವು ಅಲ್ಲಿ ಅಟೆಂಡ್ ಮಾಡಿದಾಗ ಯು ವಿಲ್ ನೋ ಯುವರ್ ಪ್ರಿಪ್ರೇಷನ್ ಲೆವೆಲ್ಸ್. ಸೊ ಅಲ್ಲಿ ಅಟೆಂಡ್ ಮಾಡಿದಾಗ ನಿಮ್ಗೆ ಏನನ್ಸುತ್ತೆ, ಓಕೆ ದಿಸ್ ಸಬ್ಜೆಕ್ಟ್ ಐ ಆಮ್ ಬೆಟರ್ ಪ್ರಿಪೇರ್ಡ್, ಆ ಥರ ನಿಮಗೆ ಕ್ವೆಶನ್ಸ್ ಕೂಡ ಯು ಗೆಟ್ ಯೂಸ್ ಟು ಇಟ್. ಸೊ ಅಟೆಂಡ್ ಮಾಡಿದಾಗ ನಿಮ್ಗೊಂದು ಕಾನ್ಫಿಡೆನ್ಸ್ ಲೆವೆಲ್ ಬೇರೆಯೇ ಚೇಂಜ್ ಆಗುತ್ತೆ. ಓಕೆನಾ? ಸೊ ದೀಸ್ ವರ್ ಟುವರ್ಡ್ಸ್ ದಿ ಎಕ್ಸಾಮ್, ಸಿಲೆಬಸ್ ಆಗಿರ್ಬೋದು, ಡಿಪಾರ್ಟ್ಮೆಂಟ್ ಆಗಿರ್ಬೋದು. ಸೊ
ದಿಸ್ ಇಸ್ ಆಲ್ ಅಬೌಟ್ ದಿ ಎಕ್ಸಾಮ್ಸ್ ಅಂಡ್ ಅದರ್ ಥಿಂಗ್ಸ್. ಆ್ಯಂಡ್ ಕಮಿಂಗ್ ಟು ಮೈ ಥಿಂಗ್ ಆರ್ ಎಕ್ಸ್ಪೀರಿಯನ್ಸ್ ಅಥವಾ ನನ್ನ ಜರ್ನಿ ಅಂತ ಹೇಳೋದಾದರೆ, ಐ ಆಮ್ ಎಮ್ ಬಿ ಎ, ಓಕೆ, ಎಮ್ ಬಿ ಎ ಇನ್ ಫಿನಾನ್ಸ್ ಆ್ಯಂಡ್ ಹೆಚ್ ಆರ್, ಓಕೆ, ಬಿ ಕಾಮ್ ಆದಮೇಲೆ ಎಮ್ ಬಿ ಎ ಮಾಡಿದ್ದು. ಆ್ಯಂಡ್ ಎಮ್ ಬಿ ಎ ಆದಮೇಲೆ ಲೈಕ್ ಯು ಆಲ್ ನೋ ಆ ಕಾರ್ಪೊರೇಟ್ ಅನ್ನೋದೇನಿರುತ್ತಲ್ಲ, ದಟ್ ಕಾಲ್ಸ್ ಅಸ್, ಎಸ್ ಓರ್ ನೋ, ರೈಟ್? ಸ್ವಲ್ಪ ಗೌರ್ಮೆಂಟ್ ಕಡೆ ನಮ್ಗೆ ಅಷ್ಟೊಂದು ಸ್ಟಾರ್ಟಿಂಗಲ್ಲಿ ಅಷ್ಟು ಐಡಿಯಾ ಇರಲಿಲ್ಲ, ಸೊ ಐ ಡಿನ್ ಕಮ್ ಟು ವರ್ಡ್ಸ್ ಇಟ್. ಸೊ ಕಾರ್ಪೊರೇಟ್ ಅಂತ ತುಂಬ ಇಂಟ್ರೆಸ್ಟ್ ಇರೋದನ್ನ ಐ ವೆಂಟ್ ಟು ವಿಪ್ರೋ ಆಸ್ ಹೆಚ್ ಆರ್, ಓಕೆ. ಐ ವಾಸ್ ವರ್ಕಿಂಗ್ ಫಾರ್ ವಿಪ್ರೋ ಟೆಕ್ನಾಲಜಿ ಇನ್ ಹೆಚ್ ಆರ್ ಡಿಪಾರ್ಟ್ಮೆಂಟ್, ಟ್ಯಾಲೆಂಟ್ ಅಕ್ವಿಸಿಷನ್. ಸೊ ದೇರ್ ಫಾರ್ ಆಲ್ಮೋಸ್ಟ್ ಲೈಕ್ 5.5 years ಐ ವರ್ಕ್ ದೇರ್. ಆ್ಯಂಡ್ ಲೈಕ್ ಯು ಆಲ್ ನೋ, ಇಟ್ಸ್ ಅ ವೆರಿ ವಾಟ್ ಟು ಸೇ, ಟೈಮ್ ಇಸ್ ಸಮಥಿಂಗ್ ಯು ನೋ ವಿಚ್ ಯು ಕೆನಾಟ್ ಗಿವ್ ಫಾರ್ ಯುವರ್ ಫ್ಯಾಮಿಲಿ ಅಥವಾ ಆ ಥರ. ದೆನ್ ಸರ್ ಹೇಳಿದಾಗೆ ಐ ಹ್ಯಾವ್ ಟೂ ಕಿಡ್ಸ್, ಸೊ ಫಾರ್ ಮೈ ಫಸ್ಟ್ ಬೇಬಿ ಐ ಹ್ಯಾಡ್ ಟು ಕ್ವಿಟ್ ದ ಜಾಬ್. ದೆನ್ ಸಿನ್ಸ್ ಐ ವಾಸ್ ನಾಟ್ ಏಬಲ್ ಟು ಯು ನೋ ಸಿಟ್ ಐಡಲ್, ಸೊ ಐ ಜಾಯಿನ್ಡ್ ಆಸ್ ಲೆಕ್ಚರರ್ ಇನ್ ಅ ಕಾಲೇಜ್, ಓಕೆ. ಐ ವರ್ಕ್ಡ್ ಫಾರ್ 4.5 years ಅಗೇನ್, ಆ್ಯಂಡ್ ಐ ವಾಸ್ ಆ್ಯಕ್ಚುಲಿ ಟೇಕಿಂಗ್ ಕೇರ್ ಆಫ್ ಸ್ಟೂಡೆಂಟ್ ವೆಲ್ಫೇರ್ ಕಮಿಟಿ, ಓಕೆ. ಸೊ ಸ್ಟೂಡೆಂಟ್ ವೆಲ್ಫೇರ್ ಕಮಿಟಿನಲ್ಲಿ ಏನಾಗುತ್ತೆ ಅಂದರೆ, ಫಾರ್ ವೆಲ್ಫೇರ್ ಆಫ್ ಸ್ಟೂಡೆಂಟ್ಸ್ ವಿ ಹ್ಯಾವ್ ಟು ಬ್ರಿಂಗ್ ಇನ್ ಸರ್ಟನ್ ಯುನೋ ಅಚೀವರ್ಸ್ ಅಂತ ಏನು ಹೇಳ್ತೀವಿ, ಅಲ್ಲೇನಾಗುತ್ತೆ, ಐ ಹ್ಯಾಡ್ ಟು ಬ್ರಿಂಗ್ ಸರ್ಟನ್ ಆಫೀಸರ್ಸ್ ಸೊ ದ್ಯಾಟ್ ಆರ್ ಸ್ಟೂಡೆಂಟ್ಸ್ ಗೆಟ್ ಮೋಟಿವೇಟೆಡ್ ಟು ಬಿಕಮ್ ಆಫೀಸರ್ಸ್ ಆರ್ ಯುನೋ. ಏಕೆಂದರೆ ಅದು ಸ್ವಲ್ಪ ಕಡಿಮೆ ಇದೆ ಡಿಗ್ರಿ ಲೆವೆಲ್ಸಲ್ಲಿ, ಕೆ ಪಿ ಎಸ್ ಸಿ ಆಗಲಿ ಯು ಪಿ ಎಸ್ ಸಿ ಸ್ವಲ್ಪ ಅವೇರ್ನೆಸ್ ಕಡಿಮೆ ಇದೆಯೋ ಅಥವಾ ಏನೋ ಗೊತ್ತಿಲ್ಲ, ಬಟ್ ನೌ ಇಟ್ ಇಸ್ ಇಂಪ್ರೂವ್ಡ್ ಐ ಗೆಸ್. ಬಟ್ ವೆನ್ ಐ ವಾಸ್ ವರ್ಕಿಂಗ್ ದೇ ಸ್ವಲ್ಪ ಅದ್ರ ಕಡೆ ಕಡಿಮೆ ಇತ್ತು ಅವೇರ್ನೆಸ್. ಸೊ ವಿ ವರ್ ಬ್ರಿಂಗಿಂಗ್ ಆಫೀಸರ್ಸ್. ಸೊ ವೆನ್ ಐ ವಾಸ್ ಲುಕಿಂಗ್ ಫಾರ್ ಆಫೀಸರ್ಸ್ ಯು ನೋ ಮೈ ಹಸ್ಬೆಂಡ್ ಆ್ಯಂಡ್ ಒನ್ ಆಫ್ ಮೈ ಫ್ರೆಂಡ್ಸ್ ಸಜೆಸ್ಟೆಡ್ ಮೀ, ವೈ ಡೋಂಟ್ ಯು ಟ್ರೈ ಟು ಬಿಕಮ್ ಅನ್ ಆಫೀಸರ್, ಯು ಓನ್ಲಿ ಕ್ಯಾನ್ ಗೈಡ್ ಮೆನಿ ಪೀಪಲ್ ಇಸ್ ವಾಟ್ ವಾಸ್ ದ ಸಜೆಷನ್ ಗಿವನ್ ಟು ಮೀ. ಸೊ 2019 ಐ ಕ್ವಿಟ್ ಆಸ್ ಅ ಲೆಕ್ಚರರ್ ಆ್ಯಂಡ್ ಐ ಮೆಟ್ ಸರ್ ಇನ್ ದಿ ಇನ್ಸ್ಟಿಟ್ಯೂಟ್. And the same questions I had being commerce graduates and away for 9 years from studies, whether I'll be able to do it or not, okay. And 2019 actually we were expecting assistant professor notification also, but this came first. Since this notification had our subjects, I feel so good that commerce subject is our subject, right? So I thought, okay, I'll apply for it and we'll go for it. And again, the institute actually suggested me this exam. Since it is our qualification base, so they suggested to take up this exam. And our bad luck was, it was a COVID time, 2020. You all know how badly we were hit due to COVID. So our time mele preparation solpa kashta aagtittu, adru institute kadinda online classes agirbodu, notes agir materials, so test series ella try maartta idru namge. During that time I was also caring for my second baby. Okay, during that time I used to sit and prepare notes for every content, okay, every content what was there, because writing habit maadkoli anta namgo institute alli helta ididdu sir helada aa kade idde nanu 2019 alli. I had come for the orientation and I feel so good that you know I am this side today, and I definitely wish you all the best after a few years, even you all will be this side, okay. So our time alli I started writing notes for the syllabus. ಓಕೆ, ರೈಟಿಂಗ್ ಹ್ಯಾಬಿಟ್, ನೋಟ್ಸ್ ಕೊಡ್ತಾರೆ, ರೆಡಿಮೇಡ್ ಮೆಟೀರಿಯಲ್ ಎಲ್ಲ ಇರುತ್ತೆ, ಬಟ್ ರೈಟಿಂಗ್ ಹ್ಯಾಬಿಟ್ ಇಂಪ್ರೂವ್ ಆಗಬೇಕು ಅಂದರೆ ವಿ ಶುಡ್ ರೈಟ್ ಅಲ್ಲ. ಸೊ ಸ್ವಲ್ಪ ಕ್ವೆಶನ್ಸ್ ಕೊಡೋರು, ಟೆಸ್ಟ್ ಸೀರೀಸ್ಗೆ ಏನು ಕ್ವೆಶನ್ಸ್ ಕೊಡ್ತಾರಲ್ಲ, ಬಿಕಾಸ್ ಐ ಕುಡಂಟ್ ಕಮ್ ದೋ ಇಟ್ ವಾಸ್ ಸ್ಲೈಟ್ಲಿ ರಿಲ್ಯಾಕ್ಸ್ಡ್, ನಾರ್ಮ್ಸ್ ಎಲ್ಲ ಸ್ವಲ್ಪ ರಿಲ್ಯಾಕ್ಸ್ಡ್ ಇತ್ತು, ಓಡಾಡ್ಬೋದು ಅಂತ ಹೇಳಿದಾಗ ಕೂಡ ಐ ವಾಸ್ ನಾಟ್ ಏಬಲ್ ಟು ಕಮ್ ಬಿಕಾಸ್ ಐ ವಾಸ್ ಕ್ಯಾರಿಂಗ್, ಓಕೆ. ಸೊ ಆ ಟೈಮಲ್ಲಿ ಸರ್ ಅಥವಾ ಇನ್ಸ್ಟಿಟ್ಯೂಟ್ ಕಡೆಯಿಂದ ನಮಗೆ ಆನ್ಲೈನಲ್ಲಿ ಕ್ವೆಶನ್ಸ್ ಬಂದಾಗ ನೋಟ್ಸು ಕ್ವೆಶನ್ಗೆ ಆನ್ಸರ್ಸು ಬರ್ದು ಮತ್ತು ಆನ್ಲೈನಲ್ಲಿ ಕಳಿಸೋದು. ಸೊ ಆ ಥರ ಮಾಡಿ ಮಾಡಿ ಆಲ್ಮೋಸ್ಟ್ 2-2.5 months ಐ ಹ್ಯಾವ್ ಕಂಪ್ಲೀಟ್ಲಿ ರಿಟನ್, ಕಂಪ್ಲೀಟ್ ರೈಟಿಂಗ್ ಫ್ರಮ್ ಮಾರ್ನಿಂಗ್ ಟಿಲ್ ಈವ್ನಿಂಗ್, ರೈಟಿಂಗ್ ರೈಟಿಂಗ್ ರೈಟಿಂಗ್. ಸೊ ದ್ಯಾಟ್ ವಾಸ್ ಒನ್ ಬೆನಿಫಿಟ್ ಫಾರ್ ಮೀ, ಬಿಕಾಸ್ ಐ ಕುಡಂಟ್ ಲೀವ್ ಎನಿ ಕ್ವೆಶನ್ ಇನ್ ದಿ ಎಕ್ಸಾಮ್, ಯಾವ ಕ್ವೆಶನ್ನೂ ಬಿಟ್ಟಿಲ್ಲ, ಎಲ್ಲ ಕ್ವೆಶನ್ಗೂ ಆನ್ಸರ್ ಮಾಡಿದ್ದೀನಿ. ದ್ಯಾಟ್ ವಾಸ್ ವೆರಿ ಗುಡ್ ಥಿಂಗ್ ಫಾರ್ ಮೀ ಟು ರೀಚ್ ದಿ ಇಂಟರ್ವ್ಯೂ ಲೆವೆಲ್, ಓಕೆ. ಸೊ ರೈಟಿಂಗ್ ಆದಷ್ಟು ಪ್ರಾಕ್ಟೀಸ್ ಮಾಡಿ. ಸೊ ದ್ಯಾಟ್ ವಾಸ್ ಒನ್ ಥಿಂಗ್. ಆ್ಯಂಡ್ ವಿ ವರ್ ಇನ್ ಅ ನ್ಯೂಸ್ ದ್ಯಾಟ್ ಸ್ವಲ್ಪ ನಮ್ಮ ಎಕ್ಸಾಮ್ ಪೋಸ್ಟ್ಪೋನ್ ಆಗ್ಬೋದು ಅಂತ ಇತ್ತು, ಬಟ್ ಕೆ ಎಸ್ ಪೋಸ್ಟ್ಪೋನ್ ಆಯಿತು, ನಮ್ಮ ಎಕ್ಸಾಮ್ ಪೋಸ್ಟ್ಪೋನ್ ಆಗಲಿಲ್ಲ, ಡಿಸೆಂಬರಲ್ಲೇ ಇತ್ತು. ಆ್ಯಂಡ್ ಮೈ ಡೇಟ್ ವಾಸ್ ಐ ಥಿಂಕ್ December 4th, ಆ್ಯಂಡ್ December 21ನೇ ಎಕ್ಸಾಮು. ಸೊ ಯು ಡೋಂಟ್ ಬಿಲೀವ್, ವಿ ರಿಕ್ವೆಸ್ಟೆಡ್ ಇವನ್ ಡಾಕ್ಟರ್ ಸ್ವಲ್ಪ ಬೇಗ ಏನಾದರೂ ಮಾಡೋ ಚಾನ್ಸಸ್ ಇದೆಯಾ. ಸೊ November 27 ಐ ಡೆಲಿವರ್ಡ್ ಮೈ ಸೆಕೆಂಡ್ ಬೇಬಿ, ಆ್ಯಂಡ್ December 21 ವಾಸ್ ಮೈ ಮೇನ್ಸ್ ಎಕ್ಸಾಮ್. Okay, so if you are really passionate since day 1 and till the end of your exam, you can definitely do it. There is no second thought. Madhyadalli overconfidence beda, panic beda. Be very conscious, take a pen and paper, be very conscious,
prepare what you're doing every day, every night before going to bed or every morning. Spend 10 minutes only for you. Only for you, 10 minutes. We call it as introspection, right? So self-introspection is very much important. And when going through all these things, you will have lot of other, you know, talks and pressures from other side. Because neevu andre inna thumba youngsters idira, I'm not sure, nan gottilla enenide nim individual responsibilities anta. But for me at that time it was very difficult. Ega yak bekitu ishtella kashta, you know, you don't take care of your baby, you don't take care of yourself, sumna athara kutkona, all such things come. Okay, athara when you feel low, either your institute sir, mentor them, or any of your close friend, talk to them for a few minutes, you'll feel relaxed, okay? And have that self-introspection time for your own time. That is 10 minutes, 15 minutes, at least you spend maadi and think what you have done, why you started this journey, why is it important for you, and what you want to be or see yourself after few years. That is very important, because once you spend time with your own Allah, you forget all the distractions. So that is quite important, which I used to do, and I felt it good that my next day's preparation journey would be very easy. No other confusions. And materials, adu idu tumbane collect madak hogbedi. Studying one book at least 10 times is better than, you know, studying 10 books, you know, yes. So have that one or two things which is very clear, because we all know what we have studied in BCom, BBA, MCom, MBA, we know. And we all are aware of the subjects. Okay, now. So these were the few things which I wanted to share. Okay, anything specific from your side, you can let me know. Yes, ma'am, I had to refer. Institutally, namge guidance kodtare yav yav material odbeku anta ella. ನಮ್ಗೆ ಏನಾಗುತ್ತೆ ಈ ಟೆಕ್ಸ್ಟ್ ಬುಕ್ಸು ಅದಕ್ಕೆ ನಾವು ಸ್ಟಿಕ್ ಆನ್ ಆಗ್ತೀವಿ. ಸೊ ರೆಫರೆನ್ಸ್ ಬುಕ್ಸ್ ಸ್ವಲ್ಪ ಓದಿದ್ರೆ ಹೆಲ್ಪ್ ಆಗುತ್ತೆ ಫಾರ್ ದೀಸ್ ಕಾಮರ್ಸ್ ಸಬ್ಜೆಕ್ಟ್ಸ್, ಐ ಮೀನ್. ಸೊ ರೆಫರೆನ್ಸ್ ಬುಕ್ಸ್ ಇರುತ್ತಲ್ಲ ಸಬ್ಜೆಕ್ಟ್ ವೈಸ್, ಅದು ಆಥರ್ಸ್ ಬುಕ್ಸ್ ಎಲ್ಲ ಓದಿದ್ರೆ ದಟ್ ವಿಲ್ ಬಿ ಹೆಲ್ಪ್ಫುಲ್ ಫಾರ್ ಅಸ್. ಅದೆಲ್ಲ ಈಗ ಸಜೆಷನ್ ವಿಲ್ ಟೇಕ್ ಇಟ್ ಆನ್ ಅ ಲೇಟೆಸ್ಟ್ ಸ್ಟೇಜ್ ಅಥವಾ ಇನ್ಸ್ಟಿಟ್ಯೂಟ್ ಇಸ್ ದೇರ್ ಫಾರ್ ಯು ಟು ಗೈಡ್. ಐ ಥಿಂಕ್ ದೇ ವಿಲ್ ಬಿ ಬೆಟರ್ ಪೀಪಲ್ ಟು ಗೈಡ್ ಯು ಆನ್ ದಿ ಬುಕ್ಸ್ ಆ್ಯಂಡ್ ಮೆಟೀರಿಯಲ್. ಎ ಸಿ ಸ್ಯಾಡ್ ಇಲ್ಲಿ ಕೆ ಎಸ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸಸ್, ಅಲ್ಲಿ ನೀವು ಹೋದ್ಮೇಲೆ ಸೆಲೆಕ್ಷನ್ ಇನ್ ಕೇಸ್ ಅಲ್ಲಿ ಡಿಫ್ರೆಂಟ್ ಪೊಸಿಷನ್ಸ್ ಇದೆ. ಎ ಸಿ ರೆವಿನ್ಯೂ, ಡಿ ವೈ ಎಸ್ ಪಿ, ಎ ಸಿ ಸಿ ಟಿ ಕಮರ್ಷಿಯಲ್ ಟ್ಯಾಕ್ಸ್, ಎ ಸಿ ಸ್ಯಾಟ್ ಆ ಥರ ಅಂತ ಹೋದಾಗ ಎ ಸಿ ರೆವಿನ್ಯೂನಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಇದು ಪಾರ್ಟ್ ಆಫ್ ಕೆ ಎಸ್ ಇದ್ದಿದ್ದು. ಅಲ್ಲಿ ಏನಾಗ್ತಿತ್ತು, ಎ ಸಿ ಸ್ಯಾಡ್ ಸಾರಿ ಎ ಸಿ ರೆವಿನ್ಯೂ ಆ್ಯಂಡ್ ಡಿ ವೈ ಎಸ್ ಪಿ ಸ್ಯಾಮ್ ಕಮರ್ಷಿಯಲ್ ಟ್ಯಾಕ್ಸ್ ಆದಮೇಲೆ ಈ ಥರ ಪೋಸ್ಟ್ಗೆ ಅಲೊಕೇಶನ್ ಆಗ್ತಾ ಇತ್ತು. So that is the only difference. There is nothing else. You are also part of administrative service. They are also part of administrative service. Only thing is the department varies. They work for revenue department and we work for finance department, which is Karnataka State Audit and Accounts Department. Okay. And one more thing I forgot to mention there. Idu 2015 alli name rename agirudu. First it was known as State Accounts Department. And 2015, you all might have heard, right? Indian Audit and Accounts Department. At the central level also we have. So the same has been adopted in state level also. So there is no much difference. As you all know, that is also Group A officer level and this is also Group A officer level. And the department varies. Okay, and the revenue is always that. I preferred early mornings and late nights. And afternoon I used to have a nice sleep. That's it. So late nights when all your family is resting, and early morning before they get up, you can make time. And you all know early morning time is a very good time. And it all depends. You may be good at you know, the late night studying, and some may be good at the early morning studying. So I used to make such time, and I am very thankful that, you know, my family was very supportive. And when I was preparing, my husband, my mom-in-law, avaru ibru tumba chanagi support madidru. So that was one thing. And my father also, he was also coming and, you know, supporting. So that was a plus point for me. And one universal force will always come to your help. When your passion is towards success or when you're working really hard for it, one or the other way, nimge help agli, athwa nimge aa situation na manage madakke yenadru ondu alli nimge sahaya bande barutte. Adu ilde agala. Sorry sir? Universal will, yes, universe will give it to you. Aa force, aa support antu definitely irutte. And like I said, COVID time alli namge ididrinda thumba kashta aagtittu. Ige institute support ide, you can come and go, you can easily, you know, have the study access, right? So I think you can do it. Yes, it's a different gap. See, everything has their own pros and cons, right? So adu universal fact again.
ಬಟ್ ದಿ ಅಮೌಂಟ್ ಆಫ್ ರೆಸ್ಪೆಕ್ಟ್ ವಾಟ್ ಯು ಗೆಟ್ ಹಿಯರ್ ಇಸ್ ಟೋಟಲಿ ಡಿಫ್ರೆಂಟ್ ರೈಟ್ ಸೊ ಯು ವರ್ಕ್ ಆಸ್ if I was there now in Wipro, definitely manager or you know the program manager project athara definitely I would have reached our position anto because when I left in 2015 avage assistant manager itto but respect what you get as an officer is different and I'm not sure idu silly anspodo athwa swalpa janike irbodo a government vehicle alli odadade ondu khushi artha agtidya so adhe bere you go in a cab electronic city manyata tech park itpl whitefield those are very you know luxurious you know cozy and those yo yo thing adella irutte iralla antala but ee ondu profession ne bere ha amele illi you are representing a government right so nimge iga one statistics recent a kottralla eshtu hardly around 4 lakhs jana ashte irudu government employees out of how many crores 6.5 crores alli irode 4.5 lakhs we should feel very fortunate we'll be one among them and group A officers anto bari 29,000 out of so many crores of people 29,000 officers andre you feel that you are on top like the cherry on the cake right so you'll be in that place in corporate life enagutadre every body can get into the corporate life so idu comparison ge barodilla actually this is a very unique field right so that is definitely there and I'm enjoying that privilege also yes yes sir ಇದೇನಾಗುತ್ತೆ ಅಂದರೆ ಕೆಲವೊಂದು ಟೈಮ್ ಇಟ್ ಡಿಪೆಂಡ್ಸ್ ಸಿ ಸ್ಟ್ರಾಟಜೀಸ್ ಏನಾಗುತ್ತೆ ಒಬ್ಬರ ಸ್ಟ್ರಾಟಜಿ ಎಲ್ಲರಿಗೂ ವರ್ಕ್ ಆಗಲ್ಲ ಸೊ ನಾನೇನು ಮಾಡ್ತಿದ್ದೆ ಅಂದರೆ ಪ್ರಿಲಿಮ್ಸ್ ಪ್ರಿಪೇರ್ ಆಗಬೇಕಾದ್ರೆ ಮೇನ್ಸ್ಗೆ ಏನಾದರೂ ಸಿಕ್ತು ಅಂದರೆ ಐ ಯೂಸ್ ಟು ಪ್ರಿಪೇರ್ ಬಟ್ ಮೇನ್ಸ್ಗೆ ಅಂತಲೇ ಅಲ್ಲಿ ಪ್ರಿಲಿಮ್ಸ್ ಮೇನ್ಸ್ ಎರಡು ಒಟ್ಟಿಗೆ ಅಂತೂ ನನಗೆ ಮಾಡೋಕ್ಕೆ ಆಗ್ತಿರಲಿಲ್ಲ ಬಿಕಾಸ್ ಐ ವಾಸ್ ಇನ್ ದ್ಯಾಟ್ ಸಿಚುವೇಶನ್ ರೈಟ್ ಸೊ ಇಫ್ ಇಟ್ ಆಲ್ ಯುವರ್ ಕ್ಯಾಲಿಬರ್ ಇನಫ್ ಸೊ ಯು ಕ್ಯಾನ್ ಹ್ಯಾವ್ ದಟ್ ಇಂಟಿಗ್ರೇಟೆಡ್ ಅಪ್ರೋಚ್ ರೈಟ್ ಅದರ್ವೈಸ್ ಪ್ರಿಲಿಮ್ಸಲ್ಲಿ ಏನಾಗುತ್ತೆ ಲೈಕ್ ಎ ಸೆಟ್ ಯು ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಅಲ್ಲಿ ನಮಗೆ ಎಲಿಜಿಬಿಲಿಟಿ ತುಂಬ ಇಂಪಾರ್ಟೆಂಟ್ ಮೇನ್ಸಲ್ಲಿ ಸ್ಕೋರ್ ಇಸ್ ಇಂಪಾರ್ಟೆಂಟ್ ರೈಟ್ ಸೊ ಮೇನ್ಸಲ್ಲಿ ನಮ್ಮ ಸ್ಕೋರ್ ಇದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕಾಗುತ್ತೆ ಬಟ್ ಪ್ರಿಲಿಮ್ಸಲ್ಲಿ ನಮಗೆ ಎಲಿಜಿಬಿಲಿಟಿ ಕಟ್ ಆಫ್ ವಿ ಹ್ಯಾವ್ ಟು ರೀಚ್ ರೈಟ್ ಸೊ ಅಲ್ಲಿ ಪ್ರಿಪ್ರೇಷನ್ ನಾನು ಮಾಡಿದ್ದೆ ಅದೇ ಐ ಅಪ್ಲೈಡ್ ದ ಸೇಮ್ ಸ್ಟ್ರಾಟಜಿ ವಿಚ್ ಐ ವಾಸ್ ವೆರಿ ಗುಡ್ ಅಟ್ ಬೆಸ್ಟ್ ಇನ್ ಫ್ಯೂ ಸಬ್ಜೆಕ್ಟ್ಸ್ ಮೈ ಟಾರ್ಗೆಟ್ ವಾಸ್ ಟು ಸ್ಕೋರ್ ಔಟ್ ಆಫ್ ಔಟ್ ದೇರ್ ನಾನು ಯಾವ ಕ್ವೆಶನ್ಸು ಆನ್ಸರ್ ಮಾಡೋಕ್ಕೆ ಆಗಲ್ಲ ಅಂತ ಇರಬಾರ್ದು ಓಕೆ ಅದರಲ್ಲಿ ದ್ಯಾಟ್ ವಾಸ್ ದ್ಯಾಟ್ ಆ್ಯಂಡ್ ಮೇನ್ಸ್ಗೆ ಲೈಕ್ ಎ ಸೆಡ್ ಯು ಎವ್ರಿ ಸಿಂಗಲ್ ಲೆಟರ್ ವರ್ಡ್ ವಿಚ್ ಇಸ್ ದೇರ್ ಇನ್ ದ ಸಿಲಬಸ್ ಐ ಯೂಸ್ ಟು ಗೆಟ್ ದಿ ಮೆಟೀರಿಯಲ್ ಕೆಲವೊಂದು ಆನ್ಲೈನಿಂದ ಡೌನ್ಲೋಡ್ ಮಾಡಿ ಕೆಲವೊಂದು ನಾನೇ ಕುತ್ಕೊಂಡು ಬರೆದಿರೋದು ಕೆಲವೊಂದು ಇನ್ಸ್ಟಿಟ್ಯೂಟ್ ಆನ್ ಜನರಲ್ ಸ್ಟಡೀಸ್ ಅಂತೂ ಇಟ್ ವಾಸ್ ಲೈಕ್ ಗಾಡ್ ಫಾರ್ ಮೀ ಅಟ್ ದಟ್ ಟೈಮ್ ಬಿಕಾಸ್ ಜನರಲ್ ಸ್ಟಡಿ ಲೈಕ್ ಐ ಸೆಡ್ ಯು ಕಾಮರ್ಸ್ ಗ್ರಾಜುಯೇಟ್ಸ್ಗೆ ಜನರಲ್ ಸ್ಟಡೀಸ್ ಸ್ವಲ್ಪ ಕಷ್ಟ ಆಗುತ್ತೆ ಸೊ ದೋಸ್ ಮೆಟೀರಿಯಲ್ಸ್ ವರ್ ಕ್ವೈಟ್ ಹೆಲ್ಪ್ಫುಲ್ ಫಾರ್ ಮಿ ಹೋಪ್ ಐ ಆನ್ಸರ್ಡ್ ಯು ಹಾಂ ಸೊ ಡಿಫಿಕಲ್ಟ್ ಅನ್ನೋದಕ್ಕಿಂತ ಒಂದು ಚಾಲೆಂಜ್ ಅಂತ ತಗೊಳ್ಳಿ ಓಕೆನಾ ಆ್ಯಂಡ್ ವೆನ್ ವಿ ಲುಕ್ ಬಿಹೈಂಡ್ ಅಲ್ಲ ಫೋರ್ತ್ ಸ್ಟ್ಯಾಂಡರ್ಡ್ ಕಿಡ್ ಕ್ಯಾನ್ ಈಸಿಲಿ ಸಾಲ್ವ್ ದ ಸೆಕೆಂಡ್ ಸ್ಟ್ಯಾಂಡರ್ಡ್ ಬುಕ್ ದೋ ಇಟ್ ಇಸ್ ಸೇಮ್ ಮ್ಯಾಥಮೆಟಿಕ್ಸ್ ಅಲ್ಲಿ ಸೊ ನೌ ವಿ ಆರ್ ಆಲ್ರೆಡಿ ಮಾಸ್ಟರ್ಸ್ ಆಗಿದೆ ಸೊ ಮಾಸ್ಟರ್ಸ್ ಆಗಿರೋರಿಗೆ ಮತ್ತೆ ಮಾಸ್ಟರ್ಸ್ ಬುಕ್ ಓದೋದು ಏನು ಕಷ್ಟ ಆಗೋದಿಲ್ಲ ಅನಿಸುತ್ತೆ ನೋಟ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಜಿಸ್ಟ್ ಮಾಡ್ಕೋಬೇಕಾಗುತ್ತೆ ಇಲ್ಯಾಬ್ರೇಟ್ ಆಗಿ ನಾವು ಹೆಂಗೆ ಡಿಗ್ರಿ ನೋಟ್ಸ್ ಆ ಥರ ಮಾಡೋಕ್ಕಾಗಲ್ಲ ಸೊ ಹೆಂಗಂದ್ರೆ ಮೀನಿಂಗ್ ಡೆಫಿನೇಷನ್ ಫೀಚರ್ಸ್ ಅಲ್ಲಿ ಏನೇನು ಬರ್ಬೋದು ಅಡ್ವಾಂಟೇಜಸ್ ಏನೇನು ಬರ್ಬೋದು ಅಥವಾ ಇಲ್ಯಾಬ್ರೇಟ್ ಅಂತೂ ಮಾಡೋಕ್ಕಾಗೋದಿಲ್ಲ ಆ್ಯಂಡ್ ಆದಷ್ಟು ಡೈಮೆನ್ಷನ್ಸ್ನ ನೀವು ಅರ್ಥ ಮಾಡ್ಕೋಬೇಕು ಯಾವುದೇ ಒಂದು ಕಾನ್ಸೆಪ್ಟ್ ಅಥವಾ ಟಾಪಿಕ್ ತೊಗೊಂಡ್ರೆ ಆ ಡೈಮೆನ್ಷನ್ಸ್ನ ಸುತ್ತ ಕವರ್ ಮಾಡಿಕೊಂಡ್ರೆ ದ್ಯಾಟ್ ವಿಲ್ ಹೆಲ್ಪ್ ಯು ಫುಲ್ ಇಲ್ಯಾಬ್ರೇಟ್ ನೋಟ್ಸ್ ಅಂತೂ ಮಾಡೋಕ್ಕಾಗೋದಿಲ್ಲ ಇನ್ ಒನ್ ಸಬ್ಜೆಕ್ಟ್ಗೆ ಹಾರ್ಡ್ಲಿ ಒಂದು 5-10 pages ಆರ್ 12 pages ಅಷ್ಟೇ ನಾಟ್ ಮೋರ್ ದೆನ್ ದ್ಯಾಟ್ ಬಿಕಾಸ್ ಯು ಹ್ಯಾವ್ ಟು ರಿವೈಸ್ ಇಟ್ ಅಗೇನ್ ಇಫ್ ಯು ಮೇಕ್ ಯುನೋ ಫುಲ್ ಲೆಂತ್ ನೋಟ್ಸ್ ಅಗೇನ್ ರಿವೈಸಿಂಗ್ ಮೇ ಬಿ ಡಿಫಿಕಲ್ಟ್ ಫಾರ್ ಯು ಸೊ ನೀವೆಲ್ಲಿ ಪ್ರಿಪೇರ್ ಮಾಡ್ತಿರೋ ನೋಟ್ಸು ಯು ವಿಲ್ ನಿಮ್ಮ ಮೈಂಡ್ಗೆ ಬಂದ್ಬಿಡುತ್ತೆ ನಾನು ಎಲ್ಲಿ ಯಾವ ಕಂಟೆಂಟಿಂದ ಈ ನೋಟ್ಸ್ ಮಾಡಿದೆ ಸೊ ಆ ಕನೆಕ್ಟಿವಿಟಿ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ ಸೊ ಐ ಥಿಂಕ್ ಇಲ್ಯಾಬ್ರೇಟ್ ನೋಟ್ಸ್ ಏನು ನೆಸೆಸರಿ ಇರಲ್ಲ ಎಷ್ಟು ಬೇಕು ಆ್ಯಂಡ್ ಒನ್ ಮೋರ್ ಪಾಯಿಂಟ್ ಆ್ಯಡ್ ಮಾಡೋದಾದರೆ ನಮಗೆ ಈ ಕ್ವೆಶನ್ಸ್ ಬೇಕಾಗುತ್ತೆ ಅನ್ನೋದಾದರೆ ಒಂದು ಇನ್ಸ್ಟಿಟ್ಯೂಟ್ ಕಡೆಯಿಂದ ಬರುತ್ತಲ್ಲ ಆ ಕ್ವೆಶನ್ಸ್ಗೆ ನೀವು ಪಾಯಿಂಟರ್ಸ್ ಮಾಡ್ಕೊತ ಬನ್ನಿ ಅದೇ ನಮ್ಗೊಂದು ಸ್ವಲ್ಪ ನೋಟ್ಸ್ ಕೂಡ ಆಗ್ಬಿಡುತ್ತೆ ಕ್ವೆಶನ್ಸ್ ನೋಡ್ಬಿಟ್ರೆ ಅದಕ್ಕೆ ಹೇಳಿದ್ದು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ ಆ್ಯಂಡ್ ಏನು ಸಿಲೆಬಸ್ ಅದೆರಡೂ ಇಟ್ಕೊಂಡ್ಬಿಟ್ರೆ ನೋಟ್ಸ್ ಮಾಡೋದು ಸ್ವಲ್ಪ ಈಸಿ ಆಗ್ಬಿಡುತ್ತೆ ಇಲಾಬ್ರೇಟ್ ಏನು ಬೇಡ ಸ್ವಲ್ಪ ಬ್ರೀಫ್ ನೋಟ್ಸ್ ಮಾಡಿಕೊಂಡು ಸಾಕು ಆ್ಯಂಡ್ ವಿ ನೋ ಹೌ ಟು ಬಿಲ್ಡ್ ಕಂಟೆಂಟ್ಸ್ ಆಲ್ಸೋ ರೈಟ್ ನಮ್ಮ ಯೂನಿವರ್ಸಿಟಿ ಥರ ಅಂತೂ ಮಾಡೋಕ್ಕಾಗೋದಿಲ್ಲ ಇಲ್ಲಿ ವಿ ಹ್ಯಾವ್ ಟು ಬಿ ವೆರಿ ಕೇರ್ಫುಲ್ ಆದಷ್ಟು ಡಯಾಗ್ರಾಮ್ಸ್ ಯೂಸ್ ಮಾಡಿ ಫ್ಲೋ ಚಾರ್ಟ್ಸ್ ಯೂಸ್ ಮಾಡಿ ಐ ವಾಸ್ ಸೋ ಹ್ಯಾಪಿ ಟು ಲುಕ್ ಮೈ ಆನ್ಸರ್ ಶೀಟ್ಸ್ ಬಿಕಾಸ್ ಆಲ್ಮೋಸ್ಟ್ ಚಾರ್ಟ್ಸು
ಏನ್ ಫ್ಲೋ ಚಾರ್ಟ್ಸ್ ಹಾಕ್ಬೋದು, ಡಯಾಗ್ರಾಮ್ಸ್ ಹಾಕ್ಬೋದು, ಡಿಫ್ರೆನ್ಸಸ್ ಕೇಳಿದ್ರೆ ಬರೆಯೋ ವೇ ಆಗಿರ್ಬೋದು. ಸೊ ಆ ಥರ ಪ್ರೆಸೆಂಟೇಷನ್ ವೈಸ್ ಸ್ವಲ್ಪ ಚೆನ್ನಾಗಿತ್ತು ಅಂದರೆ ಡೆಫಿನೆಟ್ಲಿ ಐ ಥಿಂಕ್ ಯುಲ್ ಆ್ಯಡ್ ಹ್ಯಾವ್ ಆನ್ ಆ್ಯಡೆಡ್ ಅಡ್ವಾಂಟೇಜ್, ಅದು ಚೆನ್ನಾಗಿರುತ್ತೆ. ಹ್ಞೂ, ಮೈಂಡ್ ಮ್ಯಾಪಿಂಗ್ ಅದು ಕ್ವೆಶನ್ಸ್ಗೆ, ಈ ಜನರಲ್ ಸ್ಟಡೀಸ್ ಅಂತ ಬಂದಾಗ ಮೈಂಡ್ ಮ್ಯಾಪಿಂಗ್ ಅಂತೂ ತುಂಬಾನೇ ಇಂಪಾರ್ಟೆಂಟು, ವೆರಿ ವೆರಿ ಯೂಸ್ಫುಲ್. ಓಕೆ, ನಮ್ಮ ಸಬ್ಜೆಕ್ಟ್ಸ್ ಮ್ಯಾನೇಜ್ಮೆಂಟ್ ಕಾಮರ್ಸ್ ಸಬ್ಜೆಕ್ಟ್ಸ್ ಅಂತ ಬಂದಾಗ ಚಾರ್ಟ್ಸ್, ಫ್ಲೋ ಚಾರ್ಟ್ಸ್ ಆ್ಯಂಡ್ ಏನಂತಾರೆ ಕನೆಕ್ಟಿವಿಟಿ ತೊಗೊಂಡ್ಬಿಟ್ರೆ ಟಾಪಿಕ್ಸ್ ಅದು ಈಸಿ ಆಗುತ್ತೆ. ಆ ಥರ ಮಾಡ್ಕೊಂಡಾಗ ನೀವು ಇಲಾಬ್ರೇಟ್ ಮಾಡ್ಬೋದು. ಸೊ ನಮ್ಮ ಸಬ್ಜೆಕ್ಟ್ ಅಂತ ಬಂದಾಗ ಬೇಸಿಕ್ ದಿ ಸ್ಟ್ರಕ್ಚರ್ ರಿಮೇನ್ಸ್ ದ ಸೇಮ್, ಇಂಟ್ರೊಡಕ್ಷನ್, ಬಾಡಿ ಆಫ್ ದಿ ಕಂಟೆಂಟ್ ಆ್ಯಂಡ್ ಕನ್ಕ್ಲೂಷನ್. ಸೊ ಅಲ್ಲಿ ಏನಾಗುತ್ತೆ ಅಂದರೆ ನಾವು ಮೇ ಬಿ ಆ ಒಂದು ಲೆವೆಲ್ ಆಫ್ ಥಿಂಕಿಂಗ್, ಆ ಮೈಂಡ್ ಸೆಟ್ಟಲ್ಲೇ ಇರ್ತೀವಿ. ಸೊ ನಾವು ವಿ ಹ್ಯಾವ್ ಟು ಥಿಂಕ್ ಆ್ಯಸ್ ಎನ್ ಆಫೀಸರ್, ಆ್ಯಸ್ ಎ ರೆಸ್ಪಾನ್ಸಿಬಲ್ ಪರ್ಸನ್, ರೈಟ್? ಆ್ಯಂಡ್ ಬ್ರಿಂಗ್ ದಿಸ್ ಸಬ್ಜೆಕ್ಟ್ ಇನ್ ಸಚ್ ಅ ವೇ ದಟ್ ಇಂಟ್ರೊಡಕ್ಷನ್ ಕೊಡೋವಾಗೇ ಯಾವುದೋ ಒಂದು ಬೇಸಿಕ್ ಸುಮ್ಮನೆ ಮೀನಿಂಗ್ ಬರೆದು ಬಿಟ್ಬಿಡೋದಲ್ಲ. ಆ ಒಂದು ಇಂಟ್ರೊಡಕ್ಷನ್ ಕೊಡೋವಾಗೇ ಯು ಶುಡ್ ಹ್ಯಾವ್ ಅ ವೆರಿ ಸ್ಟ್ರಾಂಗ್ ಸೆಂಟೆನ್ಸಸ್ ಮೆನ್ಷನ್ ದೇರ್. ಟಾಪಿಕ್ ಆಗಿರ್ಬೋದು, ಆ ಮೀನಿಂಗ್ ಆಗಿರ್ಬೋದು, ಏನೇ ಒಂದು ಇಂಟ್ರೊಡಕ್ಷನ್ ಕೊಡೋವಾಗ ವಿ ಶುಡ್ ಬಿ ವೆರಿ ಕೇರ್ಫುಲ್ ದೇರ್. ಆ್ಯಂಡ್ ಬಾಡಿ ಆಫ್ ದಿ ಕಂಟೆಂಟ್ ಲಿಂಕ್ ಇಂಟ್ರೊಡಕ್ಷನ್ ದೇರ್ ಆ್ಯಂಡ್ ದಿ ಫ್ಲೋ ಆಫ್ ಆನ್ಸರ್ ಶುಡ್ ಬಿ ವೆರಿ ಗುಡ್. ಅಲ್ಲಿಗೂ ಇಲ್ಲಿಗೂ ನೀವೇ ನೋಡಿ, ಈಗ ಒಂದು ಅದೇ ಸೇಮ್ ಕ್ವೆಶನ್ ತಗೊಳ್ಳಿ, ಹೌ ಯು ಆನ್ಸರ್ ನೌ ಆ್ಯಂಡ್ ದಟ್ ಟೈಮ್ ಇಟ್ ಡೆಫಿನೆಟ್ಲಿ ಬಿ ಇಟ್ ವಿಲ್ ಬಿ ಡಿಫ್ರೆಂಟ್. ಸೊ ಹಿಯರ್ ವಿ ಶುಡ್ ಬಿ ವೆರಿ ವೆರಿ ರೆಸ್ಪಾನ್ಸಿಬಲ್ ಇನಫ್ ಫಾರ್ ಅವರ್ ಆನ್ಸರ್ಸ್. ಆ್ಯಂಡ್ ಅಲ್ಲಿ ಏನೇ ಬರೆದ್ರೂ ಕೂಡ ಟಾಪಿಕ್ ವೈಸ್ ವಿ ಶುಡ್ ಆಲ್ವೇಸ್ ಹ್ಯಾವ್ ದಟ್ ನ್ಯೂಟ್ರಲ್ ಅಪ್ರೋಚ್ ಟುವರ್ಡ್ಸ್ ದಿ ಸಬ್ಜೆಕ್ಟ್. ಅಲ್ಲಿ ಏನಿದ್ರು ತುಂಬ ಸೆನ್ಸಿಬಲ್ ಆಗಿ ಆನ್ಸರ್ಸ್ನ ಬರಿಬೇಕಾಗುತ್ತೆ. ಆ್ಯಂಡ್ ಕನ್ಕ್ಲೂಷನ್ ಶುಡ್ ಆಲ್ವೇಸ್, ಅಲ್ಲೇನು ಬರಿತಿದ್ವಿ ಅಂದರೆ ಮೇ ಬಿ ದಿಸ್ ವಾಸ್ ದಿ ಅಡ್ವಾಂಟೇಜಸ್ ಸೊ ವಿ ಶುಡ್ ಫಾಲೋ ದಿಸ್, ಅಷ್ಟೇ ಬರಿತಾ ಇದ್ದಿದ್ದು ಡಿಗ್ರಿನಲ್ಲಿ ಕನ್ಕ್ಲೂಷನ್. ಯೆಸ್ ಓರ್ ನೋ? ಡಿಗ್ರಿ ಅಥವಾ ಮಾಸ್ಟರ್ಸಲ್ಲಿ. ಬಟ್ ಇಲ್ಲಿ ಹಂಗಿಲ್ಲ, ಯು ಮೇ ಯುನೋ ಗಿವ್ ಯೋರ್ ಒಪಿನಿಯನ್ಸ್, ವಿಚ್ ಇಸ್ ಅಗೇನ್ ವೆರಿ ಕೇರ್ಫುಲ್ ಹಿಯರ್ ನಾಟ್ ಟು ಗಿವ್ ಎನಿ ಅದರ್ ಒಪಿನಿಯನ್ಸ್ ಆ ಸಬ್ಜೆಕ್ಟ್ ರಿಲೇಟೆಡ್. ವೆರಿ ಕಾಷಿಯಸ್, ವೆರಿ ವೆರಿ ಕಾಷಿಯಸ್ ಅಪ್ರೋಚಲ್ಲಿ ನೀವು ಕನ್ಕ್ಲೂಷನ್ ಕೊಡಬೇಕಾಗುತ್ತೆ. ಆ್ಯಂಡ್ ಹ್ಯಾವ್ ದಟ್ ಸ್ಟ್ರಕ್ಚರ್ ಆ್ಯಂಡ್ ಅಪ್ಲಿಕೇಶನ್ ಆಫ್ ಮೈಂಡ್, ಡೈಮೆನ್ಷನ್ಸ್ ತರಬೇಕಾಗುತ್ತೆ ಕೆಲವೊಂದು ಸಬ್ಜೆಕ್ಟ್. ಜನರಲ್ ಸ್ಟಡೀಸ್ ಅಂತ ಬಂದಾಗ ಒಂದು ಕಾನ್ಸೆಪ್ಟಲ್ಲಿ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಇರುತ್ತೆ, ಜಾಗ್ರಫಿಕಲ್ ಇನ್ಫ್ಲುಯೆನ್ಸ್ ಇರುತ್ತೆ, ಎಕನಾಮಿಕಲ್ ಇನ್ಫ್ಲುಯೆನ್ಸ್ ಇರುತ್ತೆ, ಫಿನಾನ್ಷಿಯಲ್ ಆಸ್ಪೆಕ್ಟ್ ಇರುತ್ತೆ. ಸೊ ಇಫ್ ಯು ಬ್ರಿಂಗ್ ಇನ್ ಆಲ್ ಸಚ್ ಥಿಂಗ್ಸ್ ಇನ್ ಆನ್ಸರ್, ಐ ಥಿಂಕ್ ಡೆಫಿನೆಟ್ಲಿ ಇಟ್ ವಿಲ್ ಆ್ಯಡ್ ವ್ಯಾಲ್ಯೂ ಟು ಯುವರ್ ಕಂಟೆಂಟ್. ಹಾಂ, ಲೈಕ್ ಎ ಸೆಟ್, ಇಲ್ಲಿ ಸಿಲೆಬಸ್ ಏನಿದೆ ಅಲ್ಲ, ಸಿಲೆಬಸ್ನ ಡಿಕೋಡ್ ಮಾಡಿ. ಆದಷ್ಟು ಎರಡೇ ಪಾರ್ಟ್ ಬರೋದು, ಒಂದು ನ್ಯೂಮೆರಿಕಲ್ಸ್, ಒಂದು ಥಿಯರಿ. ನ್ಯೂಮೆರಿಕಲ್ಸ್ ಡೋಂಟ್ ಲೀವ್ ಎನಿ ಪಾರ್ಟ್, ದಟ್ ಈಸ್ ದಿ ಪ್ಲೇಸ್ ವೇರ್ ಯು ಕ್ಯಾನ್ ಗೆಟ್ ಔಟ್ ಆಫ್ ಔಟ್ ಮಾರ್ಕ್ಸ್, ಮೋಸ್ಟ್ ಮಾರ್ಕ್ಸ್ ಅಲ್ಲೇ ಬಂದ್ಬಿಡುತ್ತೆ. ಅದಕ್ಕೆ ಹೇಳಿದ್ನಲ್ಲ, ಸ್ವಲ್ಪ ಫಾರ್ಚುನೇಟ್ ನಾವು ಅದರ್ ಎಕ್ಸಾಮ್ಸ್ಗಿಂತ. ಇಲ್ಲಿ ನಮಗೆ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಕೌಂಟಿಂಗ್ ಆಗಿರ್ಬೋದು, ಕಾಸ್ಟ್ ಅಕೌಂಟಿಂಗ್, ಮಾರ್ಜಿನಲ್ ಕಾಸ್ಟಿಂಗ್, ಸ್ಟ್ಯಾಂಡರ್ಡ್ ಕಾಸ್ಟಿಂಗ್ ಆಗಿರ್ಬೋದು, ಟ್ಯಾಕ್ಸ್ ರಿಲೇಟೆಡ್ ಆಗಿರ್ಬೋದು, ಏನೇ ಕ್ವೆಶನ್ಸ್ ಬಂದ್ರೂ ವಿ ಕ್ಯಾನ್ ಈಸಿಲಿ ಡೂ ಇಟ್. ಸೊ ನ್ಯೂಮೆರಿಕಲ್ಸ್ನ ಬಿಡೋಕೆ ಹೋಗಬೇಡಿ. ಆ್ಯಂಡ್ ಸ್ಟ್ಯಾಟಿಸ್ಟಿಕ್ಸ್, ಮೆಂಟಲ್ ಎಬಿಲಿಟಿ, ಸೊ ಇದಿಷ್ಟು ನ್ಯೂಮೆರಿಕಲ್ಸ್ ಏನಿದೆ, ಪ್ರಾಬ್ಲಮ್ಸ್ ಪ್ರಾಕ್ಟಿಸ್ ಎವ್ರಿಥಿಂಗ್ ಆ್ಯಂಡ್ ದ್ಯಾಟ್ ಯು ಗೆಟ್ ಮ್ಯಾಕ್ಸಿಮಮ್ ಮಾರ್ಕ್ಸ್ ದೇ. ಐ ಥಿಂಕ್ ಐ ಹ್ಯಾವ್ ಆನ್ಸರ್. ಹಾಂ, ಆ ಹ್ಯೂಮನ್ ರಿಸೋರ್ಸ್ ಅಕೌಂಟಿಂಗ್ ಅಂತ ಏನು ಹೇಳಿದ್ರಿ, ಅದು ಥಿಯರಿ ಕಾನ್ಸೆಪ್ಟ್ಸಲ್ಲಿ ಸ್ವಲ್ಪ ಕವರ್ ಆಗುತ್ತೆ, ಹ್ಯೂಮನ್ ರಿಸೋರ್ಸ್ ಅಕೌಂಟಿಂಗ್ ಕೂಡ. ಆ್ಯಂಡ್ ಅಷ್ಟೊಂದು ತೀರ ಇನ್ ಡೀಟೇಲ್ ಆಗಿ ತುಂಬ ಕಷ್ಟದ ಕ್ವೆಶನ್ಸ್ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಬಿಕಾಸ್ ಗೌರ್ಮೆಂಟ್ ಇಸ್ ಸೋ ಜನರಸ್ ದ್ಯಾಟ್ ಯು ನೋ ಇಟ್ ಥಿಂಕ್ಸ್ ಅಬೌಟ್ ಎವ್ರಿ ಸ್ಟೂಡೆಂಟ್ಸ್. ರೂರಲ್ಲಿ ಇರೋರು ನೋಡ್ತಾರೆ, ಸಿಟಿಯಲ್ಲಿ ಅವ್ರಿಗೆ ಆಕ್ಸೆಸ್ ಇರೋದು ಎಲ್ಲ ನೋಡ್ತಾರೆ. ಸೊ ಏನಿಲ್ಲ, ಟೂ ಥಿಂಗ್ಸ್ ವಿಚ್ ಯು ಆಲ್ ಹ್ಯಾವ್ ಟು ಹ್ಯಾವ್ ಇಸ್ ಸಿಲೆಬಸ್ ಆ್ಯಂಡ್ ಕ್ವೆಶನ್ ಪೇಪರ್ಸ್. ಸೊ ಇದು ಆ್ಯಂಡ್ ಪ್ರೀವಿಯಸ್ ನಮಗೆ ಕೆ ಎಸ್ ಅಲ್ಲಿ ಕಾಮರ್ಸ್ ಸೆಕೆಂಡ್ ಅಕೌಂಟಿಂಗ್ ಇತ್ತು, ಇದೇನು ಸೆಗ್ರಿಗೇಟ್ ಆಯಿತು, ಸ್ಟೇಟ್ ಅಕೌಂಟ್ ಸೆಪ್ರೇಟಾಗಿ ಎಕ್ಸಾಮ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಪ್ಷನಲ್ಸು ತೆಗೆದಿದ್ದಾರೆ. ಐ ಥಿಂಕ್ ಯು ಆಲ್ ಆರ್ ಅವೇರ್ ಆಫ್ ಇಟ್. ಸೊ ಮುಂಚೆ ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಏನು ಕ್ವೆಶನ್ಸ್ ಇತ್ತಲ್ಲ ಅದನ್ನು ಕೂಡ ರೆಫರ್ ಮಾಡಿ. ಸೊ ಅದು ಕೂಡ ಇರುತ್ತೆ. ಆ್ಯಂಡ್ ಕೆ ಎಸ್ ಕ್ವೆಶನ್ಸ್ ಟೆಸ್ಟ್ ಸೀರೀಸಲ್ಲಿ ಇವರೆಲ್ಲ ಕ್ವೆಶನ್ಸ್ ಕೊಟ್ಟೇ ಕೊಡ್ತಾರೆ. ಸೊ ಆದಷ್ಟು ಕ್ಲಾಸಸ್ ಅಟೆಂಡ್ ಮಾಡಿ ಆ್ಯಂಡ್ ಟೆಸ್ಟ್ ಸೀರೀಸ್ ಕ್ವೆಶನ್ಸ್ ಸೀರಿಯಸ್ಸಾಗಿ ತೊಗೊಳ್ಳಿ. ಓಕೆನಾ? ಅದನ್ನೆಲ್ಲ ಆನ್ಸರ್ ಮಾಡಿದ್ರೆ ಯು ವಿಲ್ ಗೆಟ್ ಟು ರೈಟ್ ಆಲ್ ದಿ ಆನ್ಸರ್ಸ್. I was an UPSC aspirant. Like you all know, I started my journey quite late. Okay, so UPSC ke salpa late madde. Okay, so I couldn't make it. So that is why I'm telling you, adashtu ella exams tagoli. Okay na? UPSC antane kutkondre kashta agutte. UPSC, KPSC, any idyavdu chikka exam dodda exam anta ankobedi. Ella exams attend madi. FD agirbodu, SD agirbodu, non technical agirbodu, ene exams bandrunu attend madi. Any one job in your life is something very good. Illa UPSC at that time, see, agle helidange syllabus is all same, only the severity differs. General studies, mental ability, idella common idde irutte. Okay na? Ee namge AC side alli add agodu nam syllabus matra, commerce and management. So alle enagutte, more focus was given to this on those 2-3 months. Idike nav syllabus kodle bekittu, yakandre ee exam
ಅವಾಗ ಏನಾಯ್ತು, ಎಕ್ಸಾಮ್ಸ್ ಎಲ್ಲ ಪೋಸ್ಟ್ಪೋನ್ ಆಗ್ತಿತ್ತಲ್ಲ ಅವಾಗ ಆ ಇಯರ್ ಅಲ್ಲಿ. ದಟ್ ವಾಸ್ ಆಲ್ಸೋ ಒನ್ ಅಡ್ವಾಂಟೇಜ್ ಫಾರ್ ಮೀ. ಓಕೆ, ಐ ಆಮ್ ನಾಟ್ ಶೋರ್ ಹೌ ಇಟ್ ವರ್ಕ್ಸ್ ಫಾರ್ ಯು. ಸೊ ಆ ಟೈಮಲ್ಲಿ ಅದನ್ನು ಒಂದು 2-3 ಮಂತ್ಸ್ ಬಿಡಬೇಕಾಗುತ್ತೆ. ಬಟ್ ಜನರಲ್ ಸ್ಟಡೀಸ್ ಅಗೇನ್ ಯು ವಿಲ್ ಬಿ ಪ್ರಿಪೇರಿಂಗ್ ಫಾರ್ ಯು ಪಿ ಆಲ್ಸೋ ಆಲ್ಸೋ ರೈ. ಸೊ ಸಿಲೆಬಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಓನ್ಲಿ ದಿ ಅಪ್ರೋಚ್ ಸ್ವಲ್ಪ ಕ್ವೆಶನ್ ಪೇಪರ್ ಸಿಲೆಬಸ್ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡ್ಕೋಬೇಕಾಗುತ್ತೆ ಅಷ್ಟೆ. ಏನಿಲ್ಲ ಕನ್ಫ್ಯೂಷನ್ಸ್ ಅಂತ ಏನು, ಹ್ಯಾವ್ ಅ ಕ್ಲಾರಿಟಿ ಅಲ್ಲಿ. ಓಕೆನಾ, ಈ ಎಕ್ಸಾಮ್ಸ್ ಇದ್ದಾಗ ನಮಗೆ ಸಿಲೆಬಸ್ ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಬೇಕಾಗುತ್ತೆ. ಕೆ ಎಸ್ ಅಂತ ಬಂದಾಗ ಜನರಲ್ ಸ್ಟಡೀಸ್ನ ಇನ್ ಡೆಪ್ತಾಗಿ ಹೋಗಬೇಕಾಗುತ್ತೆ. ದಟ್ ಈಸ್ ಒನ್ ಥಿಂಗ್, ಅಲ್ಲಿ ಸ್ವಲ್ಪ ಕ್ಲಾರಿಟಿ ಇಟ್ಬಿಟ್ರೆ ಸಾಕು. ಆಬ್ಜೆಕ್ಟಿವ್ಸ್ ಅಂತ ಹೋದಾಗ ಕಾನ್ಸೆಪ್ಟ್ ಕ್ಲಾರಿಟಿ ಇರಬೇಕು ನಮಗೆ. ಹಾಂ, ಎನಿ ಕಾನ್ಸೆಪ್ಟ್ ಯು ಟೇಕ್, ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟೇ ತೊಗೊಳ್ಳಿ. ಈಗ ಲೆವ್ರೇಜಸ್ ಅಂದರೆ ನಾವು ಬರೀ ಪ್ರಾಬ್ಲಮಿಗೆ ಮಾತ್ರ ತೊಗೋತೀವಿ ಲೆವ್ರೇಜ್ ಅನ್ನೋ ಕಾನ್ಸೆಪ್ಟ್ನ, ಬಟ್ ವಾಟ್ ಈಸ್ ಎಕ್ಸಾಕ್ಟ್ಲಿ ಲೆವ್ರೇಜ್ ಆ ಥರ ಅಂತ ಇನ್ ಡೀಟೇಲ್ ಆಗಿ ಕಾನ್ಸೆಪ್ಟ್ ವೈಸ್ ಹೋದಾಗ ಯು ವಿಲ್ ಗೆಟ್ ದಿ ಕ್ಲಾರಿಟಿ. ಆ್ಯಂಡ್ ಅದಷ್ಟು ಕ್ವೆಶನ್ಸ್ ಸಾಲ್ವ್ ಮಾಡ್ತಾ ಇರಿ. ಆ್ಯಂಡ್ ಅದಕ್ಕೆಲ್ಲ ಟೆಕ್ಸ್ಟ್ ಬುಕ್ಸು, ರೆಫರೆನ್ಸ್ ಬುಕ್ಸ್, ಮೆಟೀರಿಯಲ್ಸ್ ಏನೈತೆ ಅದನ್ನೇ ಓದಬೇಕು. ಹೌದು, ಎಸ್ ಎಸ್, ದಟ್ ಈಸ್ ಇಂಪಾರ್ಟೆಂಟ್. ಒಂದು ಎಕ್ಸಾಮ್ಸ್ ಏನಿರುತ್ತೆ ಅಲ್ಲ 300 ಮಾರ್ಕ್ಸ್ಗೆ, 8 ಪೇಪರ್ಸ್ ಅಂದರೆ ಒಂದು ಇದು ಏನು ಕ್ವಾಲಿಫೈಯಿಂಗ್ ಕನ್ನಡ ಇಂಗ್ಲೀಷ್ ಏನು ಬರುತ್ತಲ್ಲ ಆ ಪೇಪರ್ಸ್ ಬಂದುಬಿಡುತ್ತೆ. ಸೊ ಅದನ್ನು ಲೆಟರ್ಸ್ ಕೀಪ್ ಇಟ್ ಅಸೈಡ್. ಸೊ ಇನ್ ರಿಮೈನಿಂಗ್ 6 ಪೇಪರ್ಸಲ್ಲಿ ಜನರಲ್ ಸ್ಟಡೀಸ್ 1, ಜನರಲ್ ಸ್ಟಡೀಸ್ 2. ಓಕೆನಾ, ಸೊ ಒಂದು ಪೇಪರಲ್ಲಿ ಹಿಸ್ಟ್ರಿ ಆ ಥರ ಆದರೆ ಇನ್ನೊಂದು ಪೇಪರಲ್ಲಿ ಪಾಲಿಟಿ ಎಕನಾಮಿಕ್ಸ್ ಆ ಥರ ಬಂದು. ಸೊ ನಮಗೆ ಇಲ್ಲಿ 300 ಮಾರ್ಕ್ಸ್ ಆಗಲಿ 250 ಮಾರ್ಕ್ಸ್ ಆಗಲಿ ಕ್ವೆಶನ್ಸು ಏನಿರುತ್ತಲ್ಲ ಸಬ್ಜೆಕ್ಟು ಕಾನ್ಸೆಪ್ಟ್ಸ್ ಎಲ್ಲ ಸೇಮ್ ಇರುತ್ತೆ ನಮಗೆ. ಓಕೆನಾ, ನಾವು ಹೆಂಗೆ ನೋಟ್ಸ್ ಪ್ರಿಪೇರ್ ಮಾಡ್ಕೋತೀವಿ, ಡೈಲಿ ಏನು ಬರಿತೀವಲ್ಲ, ನಿಮಗೆ ಸ್ಪೀಡ್ ಟೈಮಿಂಗ್ಸ್ ಇಟ್ಕೊಳ್ಳಿ, ಇಲ್ಲ ಇಷ್ಟು ಟೈಮ್ಗೆ ನಾನು ಆನ್ಸರ್ಸ್ ಕವರ್ ಮಾಡೋಕ್ಕಾಗುತ್ತಾ ಅಂತ ನೀವು ಅನಲೈಸ್ ಮಾಡಿ, ಅಷ್ಟೇ ಸಾಕು. ತೀರಾ ನಾವು ಆ ಥರ ತುಂಬ ಡೀಟೇಲಾಗಿ ಹೋದರೆ ಯುನೋ ವಿ ಆರ್ ಆ್ಯಡಿಂಗ್ ಮೋರ್ ಕಾಂಪ್ಲಿಕೇಶನ್ಸ್. ಓಕೆನಾ, ಸೊ ವಿ ವೇ ಹ್ಯಾವ್ ದಟ್ ಕ್ವೆಶನ್ ಅಲ್ಲಿ 250 ಮಾರ್ಕ್ಸ್, ಇಲ್ಲಿ 300 ಮಾರ್ಕ್ಸ್ ಅಂತ. ಬಟ್ ಇಲ್ಲಿ ನಮಗೆ ಸಬ್ಜೆಕ್ಟ್ ಸ್ಟ್ರಾಂಗ್ ಇದ್ದೇ ಇರ್ತೀವಿ ನಾವು. ಓಕೆನಾ, ಸೊ ಹೆಂಗಿದ್ರು ಬಿ ಕಾಮ್ ಓದಿದ್ದೀವಿ, ಎಮ್ ಕಾಮ್ ಎಮ್ ಬಿ ಎ ಮಾಡಿರ್ತೀವಿ, ಸೊ ಸಬ್ಜೆಕ್ಟ್ ಸ್ಟ್ರೆಂತ್ ಇದ್ದೇ ಇರುತ್ತೆ. ಓಕೆನಾ, ಆ್ಯಂಡ್ ಇಲ್ಲೇನಾಗುತ್ತೆ ಅಂದರೆ 50 ಮಾರ್ಕ್ಸ್ ಅಡಿಷ್ನಲ್ ಏನಿದೆ ನಿಮಗೆ ಅದನ್ನೆಲ್ಲ ಜಾಸ್ತಿ ಯೋಚನೆ ಮಾಡಬೇಡಿ. ನಾನು ಹೇಳಿದೆ ನೀವು ಆನ್ಸರ್ಸ್ ಬರಿಬೇಕಾದ್ರೆ ಫಸ್ಟೇ ಒಂದು ಔಟ್ಲೈನ್ ಕೊಟ್ಬಿಡ್ಬೇಕು ಅವ್ರಿಗೆ, ಅಲ್ಲಿ ಅವ್ರಿಗೆ ಎಕ್ಸಾಮ್ ಏನಾದರೂ ವ್ಯಾಲ್ಯೂಯೇಷನ್ ಮಾಡೋರಿಗೆ ಒಂದು ಔಟ್ಲೈನ್ ಕೊಟ್ಬಿಟ್ರೆ ದೇ ವಿಲ್ ನೋ ದಟ್ ಯುನೋ ಯು ಆರ್ ಅವೇರ್ ಆಫ್ ದಿ ಕಾನ್ಸೆಪ್ಟ್. ಅದನ್ನು ಒಂಚೂರು ಎಲಾಬ್ರೇಟ್ ಮಾಡ್ಕೊಂಡು ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಒನ್ ಆಡಿಟಿಂಗ್ ಪೇಪರ್ ಹೇಗೆ ಮಾಡಿಬಿಟ್ಟಿದೆ, ಇಟ್ ವಾಸ್ ಲೈಕ್ ಐ ವಾಸ್ ಆಲ್ಸೋ ರನ್ನಿಂಗ್ ಶಾರ್ಟ್ ಆಫ್ ಟೈಮ್. ಒಂದು ಚಾರ್ಟ್ ಹಾಕ್ಬಿಟ್ಟೆ ಇಮ್ಮಿಡಿಯೇಟ್, ಯುನೋ ದಟ್ ವಾಸ್ ಅ ಫ್ಲ್ಯಾಶ್ ಟು ಮೈ ಮೈಂಡ್. ಈಗ ಆಡಿಟಿಂಗ್ ಒಂದು ಮಾಡಬೇಕು ಅಂದಾಗ ಏನೇನೆಲ್ಲ ಪಾಯಿಂಟ್ಸ್ ಅಂತ ಮಾಡಬೇಕಾದ್ರೆ ನಾವು ಒಂದೊಂದೇ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರೆ ಇಟ್ ವಿಲ್ ಟೇಕ್ ಟೈಮ್. ಸೊ ವಾಟ್ ಐ ಡಿಡ್ ವಾಸ್ ಯುನೋ ಅ ಬಿಗ್ ಬಾಕ್ಸ್ ಆ್ಯಂಡ್ ಫುಲ್ ಒಂಥರ ಹೈರಾರ್ಕಿ ಡಯಾಗ್ರಾಮ್ ಎಲ್ಲ ಯೂಸ್ ಮಾಡಿಬಿಟ್ಟು ಐ ಬ್ರಾಟ್ ಎವ್ರಿ ಪಾಯಿಂಟ್ಸ್ ದೇರ್. ಒನ್ ಪೇಜಲ್ಲೇ ದಿ ಎಂಟೈರ್ ಆನ್ಸರ್ ವಾಸ್ ಕವರ್ಡ್. ಆ್ಯಂಡ್ ನೆಕ್ಸ್ಟ್ ಪೇಜಲ್ಲಿ ಎಷ್ಟು ಟೈಮ್ ಉಳಿತೋ ಅಷ್ಟು ನಾನು ಪೂರ್ತಿ ಎಲಾಬ್ರೇಟ್ ಮಾಡ್ಕೊಂಡು ಹೋದೆ. ಸೊ ಒನ್ ವೇ ಯುನೋ ಯು ವಿಲ್ ಹ್ಯಾವ್ ಟು ಬ್ರಿಂಗ್ ಇನ್ ಸರ್ಟನ್ ಇನೋವೇಟಿವ್ ಥಿಂಗ್ಸ್ ಟು ಕನ್ವೇ ಯುನೋ ಯುವರ್ ಆನ್ಸರ್ಸ್. ಆ್ಯಂಡ್ ಡೆಫಿನೆಟ್ಲಿ ಯು ಕ್ಯಾನ್ ಮ್ಯಾನೇಜ್. ಏನಿದೆ ಪ್ರಾಕ್ಟೀಸ್ ಮಾಡಿ ಡೈಲಿ, ಒಂದು 3 ಆನ್ಸರ್ಸ್ 4 ಆನ್ಸರ್ಸ್ ಸ್ಟಾರ್ಟ್ ವಿತ್ 1 or 2 ಆನ್ಸರ್ಸ್. ಆ್ಯಂಡ್ ಟೆಸ್ಟ್ ಸೀರೀಸ್ ಅಂತೂ ನಿಮಗೆ ಫುಲ್ ಲೆಂತ್ ಪೇಪರ್ಸ್ ಎಲ್ಲ ಮಾಡೇ ಮಾಡ್ತಾರೆ ಅಲ್ಲಿ. ಸೊ ಅಲ್ಲಿ ಕೂಡ ನಿಮ್ಗೆ ಅಭ್ಯಾಸ ಆಗ್ಬಿಡುತ್ತೆ. ಸೊ ಏನು ಪ್ರಾಬ್ಲಮ್ ಆಗಲ್ಲ, ಅದತ್ತು ಏನು ಅನ್ಕೋಬಿಡಿ. 250, 300 ಮಾರ್ಕ್ಸ್ ಅಷ್ಟೊಂದು ಏನು ಪ್ರಾಬ್ಲಮ್ ಆಗಲ್ಲ. ಎಸ್, ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್. ಓಕೆ, ಆಫ್ಟರ್ ದಿಸ್ ಹಾಂ, ಎಸ್ ಸರ್, ಅವ್ರು ಕೇಳ್ಬೇಡ ಅವಾಗಿಂದ ಹೇಳ್ತಿದ್ದಾರೆ. ಎಸ್ ಸರ್, ಸರ್ ಏನಾಗುತ್ತೆ ಗೊತ್ತಾ, ಥಿಯರಿ ಪೇಪರ್ಸಲ್ಲಿ ಅದು ಇವಾಗಿಂದ ಅಲ್ಲ, ಮುಂಚೆಯಿಂದನೂ ಒಂದು ಸ್ವಲ್ಪ ಅದು ಇದ್ದೇ ಇದೆ. ಥಿಯರಿ ಪೇಪರ್ಸಲ್ಲಿ ನಮ್ಗೇನು ಫುಲ್ ಮಾರ್ಕ್ಸ್ ಅಂತೂ ಸಿಗೋದಿಲ್ಲ. ಓಕೆನಾ, ಸೊ ಮಾರ್ಕ್ಸ್ ಎಲ್ಲ ವಿಲ್ ಡಿಸ್ಕಸ್ ಲೇಟರ್. ಓಕೆ ಸರ್, ಏನಂದರೆ ನಮ್ಮ ಸ್ಟ್ರೆಂತ್ ನಮಗೆ ಗೊತ್ತಿರಬೇಕು. ಓಕೆನಾ, ಇದು ಲ್ಯಾಂಗ್ವೇಜ್ ವೈಸ್ ಅಂತ ಹೋದಾಗ ನಿಮಗೆ ಕನ್ನಡನೇ ಸ್ಟ್ರೆಂತ್ ಇತ್ತು ಅಂದರೆ ನೀವು ಕನ್ನಡದಲ್ಲಿ ಬರಿಬೋದು. ಬಟ್ ಏನಾಗುತ್ತೆ ಅಂದರೆ ಟರ್ಮಿನಾಲಜಿಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆನಾ, ಸೊ ಅವಾಗ ನೀವೇನು ಮಾಡಬೇಕು ಅಂದರೆ ಕನ್ನಡದಲ್ಲಿ ನನಗೆ ಆ ಟರ್ಮಿನಾಲಜಿಸ್ ಗೊತ್ತಿಲ್ಲ ಅಂತ ಅಂದಾಗ, ಇಲ್ಲ ನಿಮ್ಮ ಕನ್ನಡ ಸ್ಟ್ರಾಂಗ್ ಇತ್ತು ಅಂದರೆ ಸ್ವಿಚ್ ಟು ಕನ್ನಡ ಟರ್ಮಿನಾಲಜಿಸ್, ಇಲ್ಲ ಇಂಗ್ಲೀಷ್ ಟರ್ಮಿನಾಲಜಿಸ್ ಕಲಿತು ಇಂಗ್ಲೀಷಲ್ಲಿ ಬರೆಯೋದೆ ಬೆಟರ್. ಏನಾಗುತ್ತೆ ಅಂದರೆ ಸಿ, ನೀವು ರೂರಲಲ್ಲಿ ಓದಿದ್ರು ಕೂಡ ಯುವರ್ ಕಾಲೇಜ್ ಡೇಸ್ ಆರ್ ಡಿಫ್ರೆಂಟ್. ಓಕೆನಾ, ನಾವು ಅಷ್ಟೊಂದು ಲ್ಯಾಂಗ್ವೇಜಸ್ಗೆ ಇಂಪಾರ್ಟೆನ್ಸೇ ಕೊಡ್ತಾ ಇರಲಿಲ್ಲ. ಓಕೆನಾ, ಸೊ ನಿಮಗೆಲ್ಲ ಈ ಕತೆ ಬುಕ್ಸು, ಕವನ, ಕಾದಂಬರಿ ಅದೆಲ್ಲ ಓದಿ ಓದಿ ಅಭ್ಯಾಸ ಇದ್ದರೆ ಕನ್ನಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಏನಾಗ್ಬಿಟ್ಟಿದ್ರೆ ಇವಾಗಿನ ಇದರಲ್ಲಿ ಇಂಗ್ಲೀಷ್ ಕನ್ನಡ ಎರಡೂ ಒಂಥರ ಮಿಕ್ಸ್ ಆಗಿ ಯುನೋ ಯು ಗಾಟ್ ದಿಸ್ ಕನ್ಫ್ಯೂಷನ್. ಸೊ ಯು ಥಿಂಕ್ ವಿಚ್ ಇಸ್ ಮೋರ್ ಕಂಫರ್ಟಬಲ್ ಟು ಯು, ನಿಮಗೆ ಕನ್ನಡನೇ ಇಲ್ಲ, ನಾನು ಒಂದು 15 days, 20 days ಎಫರ್ಟ್ ಹಾಕಿದ್ರೆ ಕನ್ನಡನಲ್ಲಿ ನಾನು ಇಂಪ್ರೂವ್ ಆಗ್ತೀನಿ, ಸ್ಪೀಡ್ ಆಗಲಿ, ವರ್ಡ್ಸ್ ಆಗಲಿ, ಟರ್ಮಿನಾಲಜಿಸ್ ಬರುತ್ತೆ ಅನ್ನೋದಾದರೆ ಕನ್ನಡಕ್ಕೆ ಸ್ವಿಚ್ ಆಗಿ. ಇಲ್ಲ ಅದೇ ಟೈಮ್ ನಾನು ಇಂಗ್ಲೀಷ್ ಟರ್ಮಿನಾಲ್ ಮೆಟೀರಿಯಲ್ಸ್ ಅವೈಲಬಿಲಿಟಿ ಆಗಿರ್ಬೋದು, ಕ್ಲಾಸಸ್ ಆಗಿರ್ಬೋದು, ಸಪೋರ್ಟ್ ಎಲ್ಲ ಇಂಗ್ಲೀಷಲ್ಲಿದೆ ಅಂದರೆ ವರ್ಕ್ ಆನ್ ಇಂಗ್ಲೀಷ್ ಆ್ಯಂಡ್ ಗೆಟ್ ಇನ್ ಟು ಇಂಗ್ಲೀಷ್.
ಫೈನಲ್ ಇಸ್ ಇಂಗ್ಲೀಷಲ್ಲಿ ಬರೀತಿರೋ ಕನ್ನಡದಲ್ಲಿ ಬರೀತಾರೆ, ಎರಡೂ ಪ್ರಿಪೇರ್ ಆಗಿ ಎಕ್ಸಾಮ್ ಪಾಸ್ ಆಗಬೇಕು, ಅಸಿಸ್ಟೆಂಟ್ ಕಂಟ್ರೋಲರ್ ಡಿ ಡಿ ಆಗಬೇಕು ಅಷ್ಟೇ. ಕ್ಯಾನ್ಸಲ್ ಆಗಿದೆ ಅಂತಿದೆ, ಅದು ಕಂಪ್ಲೀಟ್ ಗೆಜೆಟ್ ಆಗಿ ನೋಟಿಫಿಕೇಟ್ ಬರೋವರೆಗೂ ಡೋಂಟ್ ಬಂದಿದೆ, ಗೆಜೆಟ್ ಆಗಿದೆ ಅಂದರೆ ಹಾಂ ಆಗಿದೆ ಅಂದರೆ ಅಷ್ಟೇ. ಸಿ ಎಸ್ ಎಸ್ ಆರ್ಟ್ಗೂ ಕ್ಯಾನ್ಸಲ್ ಆಗಿದೆ ಅಂತಲೇ ಹೇಳ್ತಿರೋದು ಅವರು. ಎಸ್, ಬೋತ್ ಎ ಎನ್ ಬಿ, ಬೋತ್ ಎ ಎನ್ ಬಿ, ಬೋತ್ ಎ ಎನ್ ಬಿ ಮೇನ್ಸ್, ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್. ಅದೇ ಹೇಳಿದ್ದು ಸ್ಟಾರ್ಟಿಂಗಲ್ಲಿ ನಿಮಗೆ, ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್, ಮೇನ್ಸಲ್ಲೇ ನೀವು ತುಂಬ ಎಫರ್ಟ್ ಹಾಕಿ ಯು ಶುಡ್ ಕಮ್ ಔಟ್ ಆಸ್ ಎ ಸಿ. ಇಲ್ಲ ಏನು ಗೊತ್ತಾ, ಅಲ್ಲಿ ಇಲ್ಲಿ ಇನ್ಫಾರ್ಮೇಷನ್ಸ್ನ ಜಾಸ್ತಿ ತಲೆಗೆ ಹಾಕೋಬೇಡಿ, ಓಕೆನಾ? ಏನು ನೋಟಿಫಿಕೇಷನ್ ಆಗುತ್ತಲ್ಲ ಅಲ್ಲಿ ನಿಮಗೆ ಕ್ಲಾರಿಟಿ ಬಂದೇ ಬರುತ್ತೆ. ಅಷ್ಟೇ, ಕನ್ಫ್ಯೂಷನ್ ಅಂತ ಏನು ಇಟ್ಕೋಬೇಡಿ. ಇಂಟರ್ವ್ಯೂ ಕ್ಯಾನ್ಸಲ್ ಮಾಡಬೇಕು ಅಂತ ಆಲ್ಮೋಸ್ಟ್ 2 ಇಯರ್ಸಿಂದ ಇದೆ, ಅದು ಕ್ಯಾನ್ಸಲ್ ಅಷ್ಟೇನಾ. ಈಗ ಪ್ರಿಲಿಮ್ಸು ಮೇನ್ಸು ಅಷ್ಟೇ ಅನ್ನೋದು ಜಾಸ್ತಿ ಇದು ಮಾಡ್ಕೋಬೇಡಿ, ಓಕೆನಾ? ಸೊ ಇಲ್ಲಿ ಇನ್ನು ನಿಮಗೆ ಗೈಡೆನ್ಸ್ ಬರುತ್ತೆ, ನೋಟಿಫಿಕೇಶನ್ ಬರೋವರೆಗೂ ವಿ ಕೆನಾಟ್ ಎಕ್ಸಾಕ್ಟ್ಲಿ ಟೆಲ್ ಅದರಲ್ಲಿ ಏನು ಅಂತ, ಬಟ್ ಇಂಟರ್ವ್ಯೂ ಪಾರ್ಟ್ ಇಸ್ ಆಸ್ ಆಫ್ ನೌ ಕ್ಯಾನ್ಸಲ್. ಓಕೆನಾ? ಪ್ರಿಪೇರ್ ಆಗಿ, ಪ್ರಿಲಿಮ್ಸ್ ಆ್ಯಂಡ್ ಮೇನ್ಸ್ ಬೋತ್ ಪ್ರಿಪೇರ್ ಆಗಿ. ಅಲ್ಲಿ ಏನಾಗುತ್ತೆ, ಮಾರ್ಕ್ಸ್ ಕೊಡ್ತಾರೆ ಕೊಡಲ್ಲ ಅನ್ನೋದಕ್ಕಿಂತ ನಾನೇನು ಮಾಡಿದೆ, ಐ ವಾಂಟೆಡ್ ಟು ಕನ್ವೇ ದ್ಯಾಟ್ ಐ ನೋ ಎಂಟೈರ್ ಕ್ವೆಶನ್ಗೆ ನನಗೆ ಆನ್ಸರ್ ಗೊತ್ತು ಅಂತ ಕನ್ವೇ ಮಾಡಬೇಕಿತ್ತು. ಏನು ಭಯ ಇರುತ್ತೆ ಅಂದರೆ ಇಷ್ಟರಲ್ಲಿ ಮುಗಿಯುತ್ತಾ ಇಲ್ವಾ ಅನ್ನೋ ಭಯ ಇರುತ್ತೆ, ಮುಗಿಯಲ್ಲ ಅಂತ ಇರಲ್ಲ. ಹಾಂ ಆಗುತ್ತೆ, ಕವರ್ ಆಗುತ್ತೆ. ಅದೇ ನಾನು ಹೇಳ್ತಿರಲ್ಲ, ಆ ಟೈಮಲ್ಲಿ ಏನಾಗಿರುತ್ತೆ ಅಂದರೆ ನಮಗೆ ಭಯ ಬರುತ್ತೆ, ನಾನು ಆನ್ಸರ್ ಬರೀತೀನಾ ಇಲ್ವಾ, ಟೈಮಿಗೆ ಮುಗ್ಸಕ್ಕೆ ಆಗುತ್ತಾ ಇಲ್ವಾ, ಆ ಭಯದಲ್ಲಿ ಏನು ಮಾಡಿದ್ದು ಆ ಥರ ಮಾಡಿದ್ದು. ಬಟ್ ಇದು ಒಂದ್ಸತಿ ಚಾರ್ಟ್ ಆದ್ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಅಂತ ಬರುತ್ತಲ್ಲ, ದಟ್ ಕಾನ್ಫಿಡೆನ್ಸ್ ವಿಲ್ ಗಿವ್ ಯು ಎನರ್ಜಿ ಟು ಕಂಟಿನ್ಯೂ ದಿ ಆನ್ಸರ್ ಅಂಡ್ ಫಿನಿಶ್ ಇಟ್, ಓಕೆನಾ? ಇನ್ ರೇರ್ ಕೇಸ್ ನಿಮ್ಗೆ ಅಲ್ಲಿ ಮುಗ್ಸಕ್ಕೆ ಆಗಿಲ್ಲ ಅಂದರೆ ದಿಸ್ ಅಟ್ ಲೀಸ್ಟ್ ವಿಲ್ ಹೆಲ್ಪ್ ಯು. ಐ ಕುಡ್ ಫಿನಿಶ್ ಇಟ್, ದಟ್ ವಾಸ್ ಮೈ ಅಗೇನ್ ಏನೋ ಗುಡ್ ಥಿಂಗ್, ಐ ಕುಡ್ ಫಿನಿಶ್ ದಿ ಆನ್ಸರ್, ಬಟ್ ಆ ಚಾರ್ಟ್ ನನಗೆ ಹೆಲ್ಪ್ ಆಯಿತು ಅಂತ ಅಷ್ಟೇ. ಆ ಥರ ನಿಮಗೆ ಪ್ರಾಬ್ಲಮ್ ಆದಾಗ ಬಿಟ್ಬಿಡ್ಬೇಡಿ ಆನ್ಸರ್ಸ್ನ, ಅಟ್ ಲೀಸ್ಟ್ ಪೋರ್ಟ್ರಿ ದ್ಯಾಟ್ ಯು ಆರ್ ಹ್ಯಾವಿಂಗ್ ದಿ ನಾಲೆಜ್, ಅದು ಕಾನ್ಸೆಪ್ಟ್ ನನಗೆ ಪೂರ್ತಿ ಗೊತ್ತಿದೆ ಅನ್ನೋದಕ್ಕೆ ಚಾರ್ಟ್ ಹಾಕಿದ್ರೆ ಇಟ್ ವಿಲ್ ಬಿ ಹೆಲ್ಪ್ಫುಲ್. ಎಸ್ ಸರ್, ಐ ಅಟೆಂಡೆಡ್. ಎಸ್, ಆಲ್ದು ಒನ್ ಪೇಪರ್ ಅದು ಜಿ ಎಸ್ ಅಲ್ಲಿ ಯಾವುದೋ ಒಂದು ಮಾಡೋಕ್ಕಾಗಲಿಲ್ಲ, ಆ ಬಜೆಟ್ ರಿಲೇಟೆಡ್ ಒಂದು ಕ್ವೆಶನ್ ಇತ್ತು, ಸನ್ ಬಜೆಟ್ ಅನಿಸುತ್ತೆ, ನನಗೆ ಅದು ಬೇಗ ರಿಕಾಲ್ ಆಗಲಿಲ್ಲ ನನಗೆ ಆ ಟೈಮಲ್ಲಿ. ಐ ಥಿಂಕ್ ಯಾ, ಅದೊಂದು ಸ್ವಲ್ಪ ಕಷ್ಟ ಆಯಿತು, ಇನ್ನೊಂದರಲ್ಲಿ ಒಂದು ಸ್ವಲ್ಪ ಬರೆಯೋಕ್ಕಾಯ್ತು, ಬಟ್ ರೆಸ್ಟ್ ಐ ಥಿಂಕ್ ಐ ಹವ್ ಕವರ್ಡ್ ಎವ್ರಿಥಿಂಗ್. ನಮ್ಮ ಸಬ್ಜೆಕ್ಟ್ ಪೇಪರ್ಸ್ ಅಂತೂ ಐ ಹವ್ ರಿಟನ್ ಎವ್ರಿಥಿಂಗ್. ಎಸ್ ಎಸ್, ಫಿಲ್ಡ್ ಆಲ್ ದಿ ಪೇಪರ್ಸ್ ಅಂತ ಹೇಳಲ್ಲ, ಐ ಆನ್ಸರ್ಡ್ ಆಲ್ ದಿ ಕ್ವೆಶನ್ಸ್. ಎಸ್, ಯಾಕೆಂದರೆ ಫಿಲ್ ಮಾಡೋ ಅಷ್ಟು ನಮಗೆ ಟೈಮ್ ಆಗಲ್ಲ. ಎಸ್, 65-70 pages ಇರುತ್ತೆ, ಆ್ಯಂಡ್ ಏನೇ ಪ್ರಾಕ್ಟೀಸ್ ಮಾಡಿ ಐ ಥಿಂಕ್, ಬಟ್ ನನಗೇನಂದರೆ ಆ ಕಂಟೆಂಟ್ ಕವರ್ ಮಾಡಿದ್ದೆ, ಅವ್ರೇನು ಕ್ವೆಶನ್ ಕೇಳ್ತಾರಲ್ಲ ಆ ಕಂಟೆಂಟ್ ಕವರ್ ಮಾಡಿದ್ದೆ, ದ್ಯಾಟ್ ವಾಸ್ ಸಫಿಷಿಯಂಟ್. ಹೌದು ಮಾಡಿ, ಯಾಕೆಂದರೆ ಕೆಲವೊಂದು ಕ್ವೆಶನ್ಸ್ ನಿಮಗೆ ಗೊತ್ತಿಲ್ಲ ಅಂದ್ರೂ ಇಂಟ್ರೊಡಕ್ಷನ್ ಒಂದು ಬಾಡಿ ಅಟ್ ಲೀಸ್ಟ್ ಒಂದು ಅದಕ್ಕೆ ಅಪ್ರೋಚ್ ಕೊಟ್ಟರೆ ನೀವು, ದಟ್ ವಿಲ್ ಡೆಫಿನೆಟ್ಲಿ ಆ್ಯಡ್, ಬಿಕಾಸ್ ಎವ್ರಿ ಮಾರ್ಕ್ ಇಸ್ ಇಂಪಾರ್ಟೆಂಟ್. ಒನ್ ಮಾರ್ಕಿಂದ ಕೂಡ ಎಷ್ಟೋ ರ್ಯಾಂಕಿಂಗ್ಸ್ ಹೋಗುತ್ತೆ, ಪೋಸ್ಟಿಂಗೇ ಹೋಗುತ್ತೆ, ಎವ್ರಿ ಮಾರ್ಕ್ ಇಸ್ ಇಂಪಾರ್ಟೆಂಟ್. ಸೊ ಪ್ಲೀಸ್ ಫೋಕಸ್ ಆನ್ ದ್ಯಾಟ್. ಆ್ಯಂಡ್ ಅಗೇನ್ ಐಮ್ ಟೆಲಿಂಗ್ ಯು, ಸೆಲ್ಫ್ ಇಂಟ್ರೋಸ್ಪೆಕ್ಷನ್ ಎವ್ರಿ ಡೇ, ಸಿಟ್ ಅಲೋನ್ ಅಂಡ್ ಥಿಂಕ್ ಅಬೌಟ್ ಯುವರ್ ಸೆಲ್ಫ್, ವಾಟ್ ಯು ಹವ್ ಡನ್ ಟುಡೇ, ನಾಟ್ ವೇಸ್ಟೆಡ್ ಟೈಮ್, ಆ್ಯಂಡ್ ಟುಮಾರೋ ಹ್ಯಾವ್ ಅ ಫ್ರೆಶ್ ಸ್ಟಾರ್ಟ್, ಮೇಕ್ ಯುವರ್ ಓನ್ ಟಾರ್ಗೆಟ್ಸ್, ಸ್ಮಾಲ್ ಸ್ಮಾಲ್ ಯುನೋ ಏಮ್, ಸ್ಮಾಲ್ ಸ್ಮಾಲ್ ಅಚೀವ್ಮೆಂಟ್ಸ್ ಅನ್ನೋ ಲಾಂಗರ್ ಸೈಟ್ಸ್, ಐ ಥಿಂಕ್ ದ್ಯಾಟ್ ವಿಲ್ ಹೆಲ್ಪ್. ನಾನು ನೋಡಿದ್ದು ಇಷ್ಟೇ, ಏನು ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸ್ ಇತ್ತು ಆ ಕ್ವೆಶನ್ಸ್ ತೊಗೊಂಡು, ಸಿಲೆಬಸ್ ತೊಗೊಂಡು, ಇನ್ಸ್ಟ್ರಕ್ಷನ್ಸ್, ಕ್ಲಾಸ್ ಇನ್ಸ್ಟ್ರಕ್ಷನ್ಸ್ ಏನಿರುತ್ತೆ ಅದನ್ನು ಫಾಲೋ ಮಾಡ್ಕೊಂಡು ನೋಟ್ಸ್ ಮಾಡಿದ್ದು ಇಷ್ಟೇ. ಏಕೆಂದರೆ ಯು ಕೆನ್ ನಾಟ್ ಪ್ರಿಡಿಕ್ಟ್ ಕ್ವೆಶನ್ಸ್, ಇದೇ ಸ್ಟೈಲಲ್ಲಿ ಬರುತ್ತೆ, ಇಷ್ಟೇ ಮಾರ್ಕ್ಸಿಗೆ ಬರುತ್ತೆ ಅಂತ ಯು ಕೆನ್ ನಾಟ್. ನಮಗೇನೆಂದರೆ ಕಂಟೆಂಟ್ ಗೊತ್ತಿರಬೇಕು, ಹೌಎವರ್ ದೇ ಆಸ್ಕ್ ಯು, ಯು ವಿಲ್ ಬಿ ಏಬಲ್ ಟು ಸಾಲ್ವ್ ದಿ ಕ್ವೆಶನ್ಸ್. ದ್ಯಾಟ್ ವಾಸ್ ಮೈ ಬಿಲೀಫ್. ಓಕೆ, ಸೊ ಈಗ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಂದರೆ ಯು ಪಿ ಎಸ್ ಸಿಲಾದರೂ ಕ್ವೆಶನ್ ಕೇಳಿ, ಕೆ ಪಿ ಎಸ್ ಸಿಲಾದರೂ ಕ್ವೆಶನ್ ಕೇಳಿ, ಕಾನ್ಸೆಪ್ಟ್ ರಿಮೈನ್ಸ್ ದ ಸೇಮ್, ಯು ಶುಡ್ ಬಿ ಸ್ಟ್ರಾಂಗ್ ಇನ್ ಕಾನ್ಸೆಪ್ಟ್ಸ್. ದಟ್ ವಾಸ್ ವಾಟ್ ಐ ಬಿಲೀವ್. ಕ್ವೆಶನ್ ಪೇಪರ್ಸ್ ಟೆಸ್ಟ್ ಸೀರೀಸ್ ಹೇಗೆ ಹೆಲ್ಪ್ ಆಗುತ್ತೆ ಅಂದರೆ ನಮಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್, ಅದು ಅಪ್ರೋಚ್ ಕ್ವೆಶನ್ನ ಹೇಗೆ ನಾವು ಅಪ್ರೋಚ್ ಮಾಡಬೇಕನ್ನೋ ತುಂಬ ಹೆಲ್ಪ್ ಆಗುತ್ತೆ. ದ್ಯಾಟ್ ವಾಸ್ ಹೆಲ್ಪ್ಫುಲ್. ನಾನು ಹೇಳಿದ್ನಲ್ಲ, ಐ ವಾಸ್ ಇನ್ ದ್ಯಾಟ್ ಸಿಚುವೇಶನ್ ವೆರ್ ನಾನು ಯು ಪಿ ಎಸ್ ಸಿ ಕ್ವೆಶನ್ಸ್ ಎಲ್ಲ ನಾನು ನೋಡೋಕ್ಕಾಗಿಲ್ಲ, ಬಟ್ ದಟ್ ಈಸ್ ಆಲ್ಸೋ ಕ್ವೈಟ್ ಗುಡ್ ಇಫ್ ಯು ಡು. ಬಟ್ ಅದೆಲ್ಲ ನಿಮಗೆ ಟೆಸ್ಟ್ ಸೀರೀಸಲ್ಲಿ ಬಂದೇ ಬಿಡುತ್ತೆ, ಇವ್ರು ಕೊಟ್ಬಿಡ್ತಾರೆ ನಿಮಗೆ. ಏನಾಗುತ್ತೆ ಗೊತ್ತಾ, ನೀವು ಆ ವರ್ಡ್ ಮೀನಿಂಗ್ ತಗೊಳ್ಳಿ, ಅನಲೈಸ್ ಅಂದರೆ ಏನು ಹೇಳಿ, ನೋ ಎಕ್ಸ್ಪ್ಲೇನ್ ಇಸ್ ಡಿಫ್ರೆಂಟ್, ಡಿಸ್ಕ್ರೈಬ್ ಇಸ್ ಡಿಫ್ರೆಂಟ್, ಎಲ್ಯುಸಿಡೇಟ್ ಇಸ್ ಡಿಫ್ರೆಂಟ್, ಇವ್ಯಾಲ್ಯುಯೇಟ್ ಇಸ್ ಡಿಫ್ರೆಂಟ್, ಆ್ಯಂಡ್ ಅನಲೈಸ್ ಇಸ್ ಡಿಫ್ರೆಂಟ್. ವೆನ್ ಯು ಗೆಟ್ ದಿ ಕ್ಲಾರಿಟಿ ಆನ್ ಈಚ್ ಟರ್ಮಿನಾಲಜೀಸ್, ದಿ ಸಬ್ಜೆಕ್ಟ್ ಮೇ ಬಿ ದ ಸೇಮ್ ಬಟ್ ಹೌ ಯು ಪ್ರೆಸೆಂಟ್ ಡಿಫರ್ಸ್. ನೀವು ಮೀನಿಂಗ್ಸ್, ವರ್ಡ್ ಮೀನಿಂಗ್ಸ್ ತಿಳ್ಕೊಂಡ್ಬಿಟ್ರೆ, ಎಲ್ಯುಸಿಡೇಟ್ ಅಂದ್ರೇ ಬೇರೆ, ಎಕ್ಸ್ಪ್ಲೇನ್ ಅಂದ್ರೇ ಬೇರೆ, ಡಿಸ್ಕ್ರೈಬ್ ಇಸ್ ಡಿಫ್ರೆಂಟ್ ಆ್ಯಂಡ್ ಸೇಮ್ ಇಸ್ ಅನಲೈಸ್. ಅನಲಿಟಿಕಲ್,
ಸ್ಕಿಲ್ ಈಸ್ ವೆರಿ ಇಂಪಾರ್ಟೆಂಟ್. ಈಗ ಯಾಕೆ ನಮಗೆ ಡೈರೆಕ್ಟ್ ಆಫೀಸರ್ಸ್ ರೋಲ್ ಕೊಡ್ತಾರೆ, ಯು ವಿಲ್ ಬಿ ಅ ವೆರಿ ರೆಸ್ಪಾನ್ಸಿಬಲ್ ಪರ್ಸನ್. ಸೊ ಅನಾಲಿಟಿಕಲ್ ಕ್ವೆಶನ್ ಕೇಳೋದ್ರಲ್ಲಿ ಏನು ಆಶ್ಚರ್ಯ ಇಲ್ಲ, ಕೇಳಿದ್ರು ಕೇಳ್ಬೋದು. ಕಷ್ಟ ಅದೇ, ಯು ಟೇಕ್ ಅ ಕ್ವೆಶನ್ ಟುಡೇ, ಟೇಕ್ ಎನಿ ಕ್ವೆಶನ್ ಟುಡೇ ಆಫ್ ಎನಿ ಸಬ್ಜೆಕ್ಟ್, ಇಲ್ಲಿ ಅನಲೈಸ್ ಮಾಡಿ ಆ ಕಾನ್ಸೆಪ್ಟ್ನ, ಬ್ರಿಂಗ್ ಇನ್ ಡಿಫ್ರೆಂಟ್ ಡಿಫ್ರೆಂಟ್ ಡೈಮೆನ್ಷನ್ಸ್ ಟು ಇಟ್, ಡೆಫಿನೆಟ್ಲಿ ಯು ಕ್ಯಾನ್ ಡೂ ಇಟ್. ಓಕೆನಾ? ದರ್ ಇಸ್ ನಥಿಂಗ್ ಡಿಫಿಕಲ್ಟ್, ಟೇಕ್ ಇಟ್ ಆಸ್ ಅ ಚಾಲೆಂಜ್ ಅಂಡ್ ಡೂ ಇಟ್ ಅಷ್ಟೆ. ಓಕೆ, ಹೋಪ್ ಐ ಕ್ಲಿಯರ್ಡ್ ಇಟ್, ನೋ ಪ್ರಾಬ್ಲಮ್. ಆ್ಯಂಡ್ ಒಂದು ಕ್ವೆಶನ್ ಇದೆ ಅಂದರು, ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ತುಂಬ ಏನಂತಾರೆ, ನಮಗಂದು ತುಂಬ ಭಯ ಇತ್ತು ಫಸ್ಟ್ ಆಫ್ ಆಲ್ ಹೇಳಬೇಕಾದ್ರೆ. ಬಟ್ ಯು ಶುಡ್ ನೋ ಯೋರ್ ಸೆಲ್ಫ್, ದ್ಯಾಟ್ ಈಸ್ ವಾಟ್ ವಾಸ್ ದಿ ಮೇಜರ್ ಕ್ವೆಶನ್ಸ್ ಯು ನೋ ವಿಚ್ ವರ್ ಆಸ್ ಟು ಮೀ. ನೋ ಯೋರ್ ಸೆಲ್ಫ್, ಆಲ್ಮೋಸ್ಟ್ ಏನು ಪ್ಯಾನಲ್ಸ್ ಇರ್ತಾರೆ ನಮ್ಮ ಬಗ್ಗೆ ಕೇಳ್ತಾರೆ ಕ್ವೆಶನ್ಸು, ಆಮೇಲೆ ದಿ ಪ್ಲೇಸ್ ವೆರ್ ವಿ ಕಮ್ ಫ್ರಮ್ ಆ್ಯಂಡ್ ಯಾವ ಸ್ಟ್ರೀಮಿಂದ ಬಂದಿದ್ದೀರಾ ಅಂತ ಕೇಳ್ತಾರೆ, ಎಮ್ ಬಿ ಎ, ಎಮ್ ಕಾಮ್, ಸಿ ಎ ಆ ಥರ. ನಾವು ಎಮ್ ಬಿ ಎ ಅಂದಾಗ ಅಲ್ಲಿ ಇದ್ದವರು ಮೇ ಬಿ ಹಿ ವಾಸ್ ಆಲ್ಸೋ ಕಾಮರ್ಸ್ ಗ್ರ್ಯಾಜುಯೇಟ್ ಅನ್ಸುತ್ತೆ. ನಂಗೆ ಎಮ್ ಬಿ ಎ ಕ್ವೆಶನ್ಸು ಸ್ವಲ್ಪ ಜಾಸ್ತಿ ಇತ್ತು, ಓ ಬಿ ಆಗಿರ್ಬೋದು, ಕಾರ್ಪೊರೇಟ್ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು ಅದು. ಆಮೇಲೆ ಒಬ್ಬರು ಡಿಪಾರ್ಟ್ಮೆಂಟ್ ಕಡೆಯಿಂದನೂ ಒಬ್ರು ಇರ್ತಾರೆ, ಆಡಿಟ್ ಆ್ಯಂಡ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಕಡೆ. ಆಡಿಟ್ ಆ್ಯಂಡ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಅವರು ಡಿಪಾರ್ಟ್ಮೆಂಟ್ ಬಗ್ಗೆನೂ ಕ್ವೆಶನ್ಸ್ ಕೇಳಿದ್ರು, ಆ್ಯಂಡ್ ಆಡಿಟ್ ಅಕೌಂಟ್ಸ್ಗೂ ಇರೋವಂಥ ಕೆಲವೊಂದು ಕಾನ್ಸೆಪ್ಚುವಲ್ ಕ್ಲಾರಿಟೀಸ್ ಏನಬೇಕು ಅದಕ್ಕೆ ರಿಲೇಟೆಡ್ ಕ್ವೆಶನ್ಸ್ ಕೂಡ ಕೇಳಿದ್ರು. ಇಟ್ ವೆಂಟ್ ಆನ್ ಆಲ್ಮೋಸ್ಟ್ ಫಾರ್ 45 minutes, ಆಲ್ಮೋಸ್ಟ್ 45 minutes. ಸೊ ಇಟ್ ವಾಸ್ ಕ್ವೈಟ್ ಟೈರಿಂಗ್ ಆ್ಯಂಡ್ ಯೆಸ್, ಕ್ವೈಟ್ ಚಾಲೆಂಜಿಂಗ್ ಆಲ್ಸೋ. ಬಟ್ ದೇ ವಿಲ್ ಮೇಕ್ ಯು ಫೀಲ್ ಕಂಫರ್ಟಬಲ್, ನಾವು ಅಂದ್ಕೊಂಡಷ್ಟು ಏನು ಭಯ ಅಂತ ಅಂದ್ಕೊಂಡು ಹೋಗೋಂಗೇನಿರಲ್ಲ, ಸ್ವಲ್ಪ ಕಂಫರ್ಟಬಲ್ ಫೀಲ್ ಮಾಡಿಸ್ತಾರೆ. ಬಟ್ ನೋ ಮ್ಯಾಟರ್ ಹೌ ಮೆನಿ ಮಾಕ್ ಇಂಟರ್ವ್ಯೂಸ್ ಯು ಗಿವ್, ಏನೇ ಇದ್ರೂ ದೋಸ್ ಯುನೋ ಬಟರ್ಫ್ಲೈಸ್ ಆ್ಯಂಡ್ ರ್ಯಾಟ್ಸ್ ಇನ್ ಯುವರ್ ಟಮೀಸ್ ವಿಲ್ ಆಲ್ವೇಸ್ ಬಿ ದೇರ್ ಅಂಟಿನ್ ಲನ್ ಯುನೋ ಯು ಕಮ್ ಔಟ್ ಆಫ್ ದೋಸ್ ಇಂಟರ್ವ್ಯೂ ಹಾಲ್ ಇದೆಯಲ್ಲ, ಆ ಒಂದು ಫಿಯರ್ ಇದ್ದೇ ಇರುತ್ತೆ. ಬಟ್ ಯು ಕ್ಯಾನ್ ಡೂ ಇಟ್ ಇವನ್ ಇಫ್ ಇಟ್ ಇಸ್ ದೇರ್. ಪ್ರೆಸೆಂಟ್ ಯುವರ್ ಸೆಲ್ಫ್ ವೆರಿ ಬೆಟರ್. ಆ್ಯಂಡ್ ಕೆಲವೊಂದು ಕ್ವೆಶನ್ಸ್ ಹೆಂಗಿರುತ್ತೆ ಅಂದರೆ, ಹೌ ವಿಲ್ ಯು ಮ್ಯಾನೇಜ್, ಎಸ್ಪೆಷಲಿ ಇಟ್ ವಾಸ್ ಮೈ ಆಫ್ಟರ್ ಲಂಚ್ ಸೆಷನ್ ಇಂಟರ್ವ್ಯೂ ಇದ್ದಿದ್ದು ಫಸ್ಟ್, ವುಮೆನ್ ರಿಲೇಟೆಡ್ ಕ್ವೆಶನೇ ಇತ್ತು ಫಸ್ಟ್ಗೆನೆ. ಸೊ ವಾದ ಅಂತೂ ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೇ, ದ್ಯಾಟ್ ವಾಸ್ ಒನ್ ಥಿಂಗ್ ವಿಚ್ ವಾಸ್ ಗೈಡೆಡ್ ಟು ಮೀ ಇನ್ ದಿ ಇನ್ಸ್ಟಿಟ್ಯೂಟ್ ಮಾಕ್ ಇಂಟರ್ವ್ಯೂಸ್ ಇಲ್ಲೇ ಕೊಟ್ಟಾಗೂ ಕೂಡ. ಸೊ ನಮ್ಮ ಅಪ್ರೋಚ್ ನಾವು ಹೇಳಿದ್ರೆ ಸಾಕು ಅಲ್ಲಿ, ಓಕೆನಾ? ಸೊ ಫೈನಲ್ ಕನ್ಕ್ಲೂಷನ್ ಅಂತ ಏನು ಬರೋದಿಲ್ಲ ಕೆಲವೊಂದು ಕ್ವೆಶನ್ಸ್ಗೆ, ಇಟ್ ಇಸ್ ಜಸ್ಟ್ ಅನ್ ಒಪಿನಿಯನ್ ಆ್ಯಂಡ್ ಅಪ್ರೋಚ್, ದ್ಯಾಟ್ಸ್ ಇಟ್. ಸೊ ಇಟ್ ವಾಸ್ ಕ್ವೈಟ್ ಲೆಂತಿ ಇಂಟರ್ವ್ಯೂ, ಬಟ್ ಇಟ್ ವಾಸ್ ಅ ಗುಡ್ ಒನ್, ನೈಸ್ ಎಕ್ಸ್ಪೀರಿಯನ್ಸ್ ವಿಚ್ ಐ ಹ್ಯಾಡ್. ದೋಸ್ ಆಲ್ ಇಲೈಟ್ ಯುನೋ ಅಫಿಷಿಯಲ್ಸ್ ಆಫ್ ಕೆ ಪಿ ಎಸ್ ಸಿ ಆ್ಯಂಡ್ ಡಿಪಾರ್ಟ್ಮೆಂಟ್, ಇಟ್ ವಾಸ್ ಗುಡ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಎಕ್ಸ್ಪೋಜರ್ ಫಾರ್ ಮೀ. ನ್ಯೂಮೆರಿಕಲ್ಸ್, ಎಸ್ ಎಸ್, ಆಲ್ ನ್ಯೂಮೆರಿಕಲ್ಸ್, ಮೆಂಟಲ್ ಎಬಿಲಿಟಿ, ಸ್ಟ್ಯಾಟಿಸ್ಟಿಕ್ಸ್, ಇದು ಮಾತ್ರ ಬಿಡಲೇಬೇಡಿ, ದ್ಯಾಟ್ ಈಸ್ ಅ ಸ್ಕೋರಿಂಗ್ ಸಬ್ಜೆಕ್ಟ್. ಓಕೆ, ಸ್ಟ್ಯಾಟಿಸ್ಟಿಕ್ಸ್, ನ್ಯೂಮೆರಿಕಲ್ಸ್, ಎಲ್ಲ ನ್ಯೂಮೆರಿಕಲ್ಸ್, ಅಕೌಂಟ್ಸ್ ಆಗ್ಬೋದು, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಆಗ್ಬೋದು, ಟ್ಯಾಕ್ಸ್ ಆಗ್ಬೋದು, ನ್ಯೂಮೆರಿಕಲ್ಸ್ ಏನಿದೆ ಅದನ್ನು ಫೋಕಸ್ ಮಾಡಿದ್ರೆ ಯು ಕ್ಯಾನ್ ಡೆಫಿನೆಟ್. ಥ್ಯಾಂಕ್ ಯು, ಹೋಪ್ ದ ಸೆಷನ್ ವಾಸ್ ಇನ್ಫಾರ್ಮೇಟಿವ್ ಆ್ಯಂಡ್ ವಾಟ್ ಎವರ್ ಐ ಸ್ಪೋಕ್ ಇಟ್ ವಾಸ್ ಇನ್ಫಾರ್ಮೇಟಿವ್ ಟು ಯು. ಇಫ್ ಎನಿಥಿಂಗ್ ಎಲ್ಸ್ ಯು ಕ್ಯಾನ್ ರೀಚ್ ಔಟ್ ಇನ್ಸ್ಟಿಟ್ಯೂಟ್ ಇದರ್ ಸರ್ ಇಸ್ ಆಲ್ವೇಸ್ ದೇರ್. ಓಕೆ, ಥ್ಯಾಂಕ್ ಯು ಸೋ ಮಚ್, ಆ್ಯಂಡ್ ಥ್ಯಾಂಕ್ ಯು ಇಂಡಿಯಾ ಫಾರ್ ಐಸ್ ಫಾರ್ ಮೇಕಿಂಗ್ ಮೈ ಲೈಫ್ ಈಸಿ ಅಟ್ ದಟ್ ಟೈಮ್. ಓಕೆ, ಬಿಕಾಸ್ ಎಸ್ಟರ್ಡೇ ಐ ವಾಸ್ ಯು ನೋ ಟೆಲಿಂಗ್ ಹಿಮ್ ಸರ್ಟನ್ ಥಿಂಗ್ಸ್ ವೆನ್ ವಿ ಆ್ಯಕ್ಚುಲಿ ಸ್ಪೋಕ್, ಇಟ್ ವಾಸ್ ವೆರಿ ಡಿಫಿಕಲ್ಟ್ ಲೈಕ್ ಶಿ ಸೆಟ್, ಮ್ಯಾನೇಜಿಂಗ್ ಅದರ್ ಥಿಂಗ್ಸ್ ಆ್ಯಂಡ್ ನಾಟ್ ವೆರಿ ಈಸಿ, ಬಟ್ ಸರ್ಟನ್ ಗೈಡ್ಲೈನ್ಸ್ ಫ್ರಮ್ ಯುನೋ ಯುವರ್ ಮೆಂಟರ್ಸ್ ವಿಲ್ ಡೆಫಿನೆಟ್ಲಿ ಮೇಕ್ ದಿ ಪಾತ್ ಕ್ವೈಟ್ ಈಸಿ. ಆ್ಯಂಡ್ ವಾಟ್ ಎವರ್ ಕಮ್, ವಾಟ್ ಎವರ್ ಒಬ್ಸ್ಟಿಕಲ್ಸ್ ಕಮ್, ಟೇಕ್ ಇಟ್ ಆಸ್ ಅ ಚಾಲೆಂಜ್. ಓಕೆ, ಒನ್ ಹಾಫ್ ಆನ್ ಅವರ್, ಒನ್ ಅವರ್ ನಿದ್ದೆ ಹೋದರೂ ಪರವಾಗಿಲ್ಲ, ಇಟ್ ಇಸ್ ಓಕೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಇಸ್, ಪ್ಲೀಸ್ ಹ್ಯಾವ್ ಹೆಲ್ದಿ ಫುಡ್, ಫ್ರೂಟ್ಸ್ ಆ್ಯಂಡ್ ಡ್ರೈ ಫ್ರೂಟ್ಸ್ ಆಗು, ಸ್ವಲ್ಪ ಹೆಲ್ದಿ ಫುಡ್ ತಿಂದರೆ ಪ್ರೋಟೀನ್ ಈಸ್ ಕ್ವೈಟ್ ನೀಡೆಡ್, ಆ್ಯಂಡ್ ಹ್ಯಾವ್ ರೆಗ್ಯುಲರ್ ಎಕ್ಸಸೈಸ್, ಮೆಡಿಟೇಷನ್, ಅದೆಲ್ಲ ಮಾಡಿದ್ರೆ ಯುವರ್ ಬ್ರೈನ್ ವಿಲ್ ಸಪೋರ್ಟ್ ಯು. ಓಕೆ, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್, ದಟ್ಸ್ ಅ ಮದರ್ ವಿತ್ ಅನ್ ಆಫೀಸರ್ ಕಮಿಂಗ್ ಅಕ್ರಾಸ್ ಟು ಯು, ಗಿವಿಂಗ್ ಯು ಗೈಡೆನ್ಸ್ ಇನ್ ಟರ್ಮ್ಸ್ ಆಫ್ ಯುವರ್ ಸ್ಟಡೀಸ್, ಆಲ್ಸೋ ವಿತ್ ಯುವರ್ ನ್ಯೂಟ್ರಿಷನ್ ಆ್ಯಂಡ್ ಆಲ್ಸೋ ವಿತ್ ಯುವರ್ ಸ್ಲೀಪ್ ಟೈಮ್. ಥ್ಯಾಂಕ್ ಯು ಸೋ ಮಚ್, ದಟ್ಸ್ ಬೀನ್ ವೆರಿ ಎನ್ರಿಚಿಂಗ್. ವಿ ಹವ್ ಹ್ಯಾಡ್ ವೆರಿ ಎಂಗೇಜಿಂಗ್ ಸೆಷನ್ ವೆರ್ ವಿ ಹ್ಯಾವ್ ಅ ಲಾಟ್ ಆಫ್ ಕ್ವೆಶನ್ಸ್. ದ ಮೇನ್ ಕನ್ಸರ್ನ್ ನೌ, ಆರ್ ದ ಮೇನ್ ಕ್ವೆಶನ್ ನೌ, ಇಸ್ ಅಬೌಟ್ ಹೌ ದಿ ಪ್ರೋಗ್ರಾಮ್, ವಾಟ್ ಈಸ್ ದಿ ಆಬ್ಜೆಕ್ಟಿವ್ ಆಫ್ ದಿ ಪ್ರೋಗ್ರಾಮ್. ಸ್ಪೆಸಿಫಿಕಲಿ ಆಸ್ ಅಟ್ ಲೀಸ್ಟ್ ಐ ಹವ್ ಅಂಡರ್ಸ್ಟುಡ್ ಅರ್ಲಿಯರ್, ದಿಸ್ ಪೋಸ್ಟ್ ವಾಸ್ ಆಸ್ ಪಾರ್ಟ್ ಆಫ್ ಗೆಸ್ಟೆಡ್ ಪ್ರೊಫೆಷನಲ್ಸ್ ಇಟ್ ಸೆಲ್ಫ್. From last about 2 years, 3 years, they have separated that from guested professionals, made it a specialized course. So how do we prepare for students who are freshly preparing? What would be the course of preparation? What will be the course duration? How will we carry out? That plan will be laid out. Before that, we'll have Dr. Mahesh addressing to you in a few minutes. Good afternoon. It's a very, very small world. I'll tell you why twice in two examples. I'm been staying in Vijayanagar for past 35 years, but today I got the opportunity to come here.
So very small world. And my student from RV is there. Please stand up, please stand up. So that's why it's a very, very small world. Isn't it? I'll take in class. We'll make it much smaller than yeah, I'll make my speech very, very short, ma'am. I'm also surprised. And my journey is also like madam's. First BBM, then MBA, then MPhil, PhD, that is okay. Then corporate, then teaching, practice. First learning, practice, then teaching. Same as ma'am's. Okay, so please sit up. So well begun is half done, they say. Well begun is half done. And today you all have come, so you have done a good start. Taken a good decision to come to the right place. Am I right, ma'am? And madam's speech was very good. She's done. I'm just adding to her points. Many are having negative. Agalla. I'm hearing that word. Agalla. That should not be. I can. I will. I should. That agalla, you should take it out of your mindset. Somebody said, I'm agalla, non-commerce student. What is that? Leave it. Take it out. Say, nang agate and hit. Okay, why? And madam talked of maths. Okay. It's only SSLC maths. 10th standard maths book to go and matte start madi. Percentage, time and distance. One train coming from this side, one train going from that side. How can you arrange? It's all SSLC maths. Nobody can escape. Illiroru escape aagtara. Now maths madila. Well, everybody has done SSLC. Get that SSLC book and do again maths. With that maths, you can solve any quants. Am I right? So don't say I'm a commerce student, naan maths odilla. Iga hogvagle 10th standard book togali. Yavdu? Maths book. 10th standard. Start working. A maths barala an helabadu. Because you have done SSLC, all have done SSLC. Maths saaku. Am I right? You don't need integral and engineering maths ella en beda. So, you have taken a good decision. You are in a good course. We have the proof of the pudding is in the eating. We have the proof here only. Next time she should come for the next. I have given you the challenge. You have to take the challenge. Okay. Have a good day. Thank you very much. Thank you so much, sir. I now invite Mr. Ramanand, who is an assistant professor, who will be, along with his team, leading the specific paper program. He'll be laying out some details and he'll also be able to address some questions. Specifically, the upcoming week, starting from tomorrow up till Friday, we'll have 2-hour sessions every day, evening 5:30. We'll let you know the exact time. So that we'll be decoding the specific parts of the syllabus, and how does all this happen is something that Mr. Ramanand will let you know. All the best, sir. Thank you so much, sir. Good afternoon, all present here. So I'm Ramanand R. So I've done an MBA in Finance and Marketing, and I'm UGC qualified. Presently, I'm working with the university as an assistant professor. And coming to this, I've written 2 mains and interview. I've given an interview as well as. So we are a team of like 7 members. So they are equally qualified. And first, starting with Nanjappa sir, he has 5 years of experience when teaching, and he has also given mains. And next is Madhuri ma'am, when she has 5 years of teaching experience. And Dr. Mahesh sir, he has 25 years of teaching experience, and remaining 4 members there, they couldn't attend due to some personal reasons. Even they are equally qualified and they have already given interview when it comes to this post. Okay, first thing I would like to thank ma'am, because she has made my job easier. She has actually given you the complete information. Okay, so coming to this prelims syllabus, we had actually designed it for 400 hours. In which we would be completing the entire syllabus with the test series. And the whole syllabus is being designed by the faculties who has already given the interview. Okay, me, myself, and Harsha sir, and Nanjappa sir, and Arun sir. 4 members. So,
do people have any doubt with respect to this exam, you can ask me, because as I earlier said you that ma'am has given you the complete information. So with respect to this, you can ask me. So each and every subject would be dealt by the subject expert. So the orientation, the main orientation starts from the coming week. I mean from tomorrow. For a week it will be there. So here we'd be providing all the materials. Materials in the sense, classroom dictation, okay? So I hope you understand. So any doubts with respect to syllabus or any other thing? Yeah, definitely. We have the time. Yeah. And moreover, someone asked the question like, we need to prepare for prelims come mains or only prelims. So, okay. Yeah. So my advice is like, you prepare for your prelims. What in case if you don't clear prelims? If you clear prelims, you'll be having 3 to 4 months, right? So you can prepare for mains. Okay. Because as ma'am said that, you cannot actually predict the questions from the previous question paper. In the 2017, when I wrote for the first time, that prelims was totally commerce dominated paper. I think you people have seen the prelims question paper, so you will understand. In the year 2020, when I wrote, it was like purely management oriented paper. So we cannot predict. So what is my advice is like, you need to cover each and everything. Okay. So that is the reason we have designed it for 400 plus hours. Okay, so a few institutions they tell like they can complete this whole syllabus in 90 hours, 100 hours. It's very difficult. You people have seen the syllabus, right? So do you think it, you can cover that in 100 hours? It is very difficult. Okay, that is the reason we have come up with 400 plus hours so that we will be completing the whole test series along with this. Okay, and moreover, the weightage will be given for conceptual clarity. That is very, very important. As I said you, it is very difficult to forecast the question paper. When it comes to prelims, the same applies for mains. Because I would like to share one of the lively example of my own experience. What happened is like, when I gave the mains in 2017, okay, we had optional questions there. Out of 8, we need to attempt only 5. So many of them, they have written mains here. So you can talk to them. So out of 8, we need to give only 5 questions, okay. That was the main scenario there. So what was the outcome in the 2020? I had actually limited my preparation. I just, okay, 2 sections were there. I forgot, like, let me not prepare for this 2 sections. Let me complete with the 5 sections and let me revise. The scenario was like entirely different there in the examination hall where you need to attempt all the questions. And to be frank, I'll tell you one thing. I didn't even attempt a single problematical question. But still I got the interview call. By my content was really good when it comes to theory. What I thought was like, let me skip. You please don't do such things and all. Prepare for each and everything. Every word in the syllabus matters a lot. Every word. First, try to focus on your prelims. One of my friend, I don't want to name his, okay. What he has done is like, 2017, he gave mains. He couldn't clear the mains. In 2020, what he did is like, he prepared for mains. Okay. Unfortunately, he couldn't clear his prelims. My prelims score in the year 2020 was 290. The cutoff was like 190, 100 marks. Because I prepared for prelims, I got to know. If I don't clear prelims, I don't get admission for mains, right? So first stage is your prelims. Try to focus on that. Next comes mains. And I would like to give you a few tips with respect to your preparation. What you can do is like those subjects which is there in the mains, right? So try to cover both simultaneously. Got it. For example, financial management, HRM, marketing management. There are few subjects which would be the part of your mains. Okay. You just prepare that along with your prelims. Forget about interview. First reach to that level. So that you can think about those things and all. Now try to focus on your prelims. Next, mains. Okay? Any doubt? If you have any doubt, you can ask me. And try to give equal weightage for all the subjects. A soft copy and the law, classical dictation. Classical notes. 400 hours.
Soft copy, so we'll decide about that and we'll inform sir. Okay, the reason why we have mentioned 400 hours is like inclusive of providing the materials in the class, I mean dictation. ಆಗತ್ತೆ ಪ್ರಿಲಿಮ್ಸ್ಗೆ ವಿ ಕ್ಯಾನ್ ಡೂ ಇಟ್. ಸೊ ಮೇನ್ ಪ್ರಿಲಿಮ್ಸ್ ಏನಂದ್ರೆ ನಿಮ್ ಫೋಕಸ್ ಹೆಂಗಿರ್ಬೇಕಂತಂದ್ರೆ ಕ್ಲಾಸ್ ಜೊತೆಗೆ ಯು ಹ್ಯಾವ್ ಟು ಗಿವ್ ಮೆನಿ ಟೆಸ್ಟ್ ಸೀರೀಸ್, ಓನ್ಲಿ ದೆನ್ ಯು ಕ್ಯಾನ್ ಕ್ಲಿಯರ್ ಪ್ರಿಲಿಮ್ಸ್. ಮೇನ್ಸ್ ಇಸ್ ಎಂಟೈರ್ಲಿ ಡಿಫ್ರೆಂಟ್. ಮೇನ್ಸ್ ಇಸ್ ಲೈಕ್ ಫುಲ್ ಆನ್ ರೈಟಿಂಗ್, ಯು ಹ್ಯಾವ್ ಟು ರೈಟ್ ರೈಟ್. ಮೇಡಮ್ ಹೇಳ್ದಂಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀತಾನೆ ಇರಬೇಕು. 3 hours 300 marks, ಇಟ್ ಇಸ್ ವೆರಿ ಡಿಫಿಕಲ್ಟ್ ಇನ್ ಯು ಕಂಪೇರ್ ವಿತ್ ಕೆ ಎಸ್. ಏನೋ ಕೈ ಊತ ಬಂದ್ಬಿಡುತ್ತೆ, ಕೈ ಊತ ಬರುತ್ತೆ. ಸೀರಿಯಸ್ಲಿ ಐಮ್ ಟೆಲಿಂಗ್, ಇಫ್ ಯು ಡೋ. ಸೊ ನೀವು ಪ್ರಾಕ್ಟೀಸ್ ಟೆಸ್ಟ್ ತೊಗೊಂಡಿದ್ದೀರಾ ಮೀನ್ಸ್ ಹೋದ್ರೆ ಹಂಗೆ. ನಾನು ಟೆಸ್ಟ್ ತೊಗೊಂಡಿರಲಿಲ್ಲ. ಸೊ ಇಟ್ಸ್ ಮೈ ಓನ್ ಎಕ್ಸ್ಪೀರಿಯನ್ಸ್. ಇವಾಗ ಪ್ರಿಲಿಮ್ಸ್ ಬ್ಯಾಚ್ ಮಾಡ್ತಿರೋದು ನಾವು. ಸೊ ಮೀನ್ಸ್ ವಿಲ್ ಇನ್ಫಾರ್ಮ್. ಓಕೆ, ಪ್ರಿಲಿಮ್ಸ್ ಟೆಸ್ಟ್ ಸೀರೀಸ್ ಇದ್ದೇ ಇರುತ್ತೆ. ಸೊ ಎವ್ರಿ ಮಾಡ್ಯೂಲ್ ವಿ ಹ್ಯಾವ್ ಪ್ಲಾನ್ ದಿ ಟೆಸ್ಟ್ ಸೀರೀಸ್. ಓಕೆ, ದಟ್ ವುಡ್ ಬಿ ವಿಲ್ ಬಿ ಶೇರಿಂಗ್ ದಟ್ ಇನ್ ದಿ ಕಮಿಂಗ್ ಡೇಸ್. ಸೊ this next week, whatever from tomorrow, right? So we'd be doing the orientation program with respect to particular subject. Got it? So for example, I would be dealing 3 to 4 subjects. So I'd be giving you the complete information with respect to that subject. Okay? There are other faculties who would be giving you the complete information. Got it? So as you people know, syllabus not idira ellaro syllabus. So what is your opinion? Have they picked from one particular domain or what? One university or what? What is your analysis on that? They have actually done, like, they have picked the syllabus from various universities. MCOM, MBA, CA. CA ennanu solpa tagondidara ee complete agi nee syllabus nodidaga nimge godagutte. Okay, CA inda second level CA inda kelavondo syllabus copy paste madidara. That is the reason. Exactly. So enandre, but it is achievable. You can see people who have already achieved, right? So it is actually achievable, provided with good guidance. As I mentioned to you that we are like sir Mahesh sir, he has 25 years of experience in teaching. So he would be handling marketing subject, and Madhuri ma'am who is sitting over there, she would be handling financial subjects. And the other person who is sitting there, Nanjappa sir, they would be dealing with organizational behavior theory. Okay, so if you have any doubt with respect to this subject, you can come up and you can ask. And moreover, I don't know whether to tell this in stage or what, and the paper would be prepared by university people, right? The question papers would be prepared by subject experts from the university level. So they would be knowing that what kind of questions might be appearing in the examination. I cleared this before getting into teaching field. So any doubts can, you can actually refer those question papers, because all matra nimge subject wise question paper sigado alva bere sigala illo. Matte KPSC alli halavaru uddegalu karitare, for example taluk development officer. So there will be a specific paper for paper 2. You can also refer those question papers. So what I'm trying to tell you is, like, you have to focus more on the syllabus with conceptual clarity. Prelims is all about conceptual clarity, because while preparing for this exams, as I said, you will be providing the test series, right? So, and also you can also refer the question papers of other states. Got it? With respect to this syllabus, and also CPT agirbodo, UGC NET, KSET, KSET alli commerce math management, and UGC applies the same commerce and management. And taluk development officer agirbodo, assistant manager kardidare KPSC il kardidru monne, 1 year aitado. So other question papers collect maadi. So you have to collect the question papers which is related to this particular domain, so that you can actually prepare well for the exams. Now adan research maabude, now paper set maadado test series. So nando 290 yeng banto, even I had actually referred multiple question papers. It is not easy to cross 250. There are people who have crossed even 300 in prelims. So they have done some homework. So in this institute, we would be doing such works and all. As a subject expert, 3 subjects, I would be looking into other question papers, and I would be giving the test. We would be including those questions in the test series. So in that way, it can help you.
So thank you. Thank you, sir. So, sir has given you a brief idea. What we are planning to do is starting from tomorrow up till Friday, given we'll have brief orientations of 1.5 hour, 2 hours, where we'll be decoding the syllabus specifically, so that all your basic clarity will be given. That will help you understand how do you need to build your preparation upon. Depending upon how many of you are showing interest and how the larger idea builds up, we will decide on the start date of the program. That can start as early as next Monday also, or we may have a delayed start considering students are waiting for notification as such. But we will start from tomorrow till Friday. You will have a detailed orientation so that you understand how the subjects will be dealt with and what the specifics with respect to subject. All of you are welcome. This is open to all. Although you can inform your friends and others who are interested in this particular area also. The venue and specific timings. The program will be in the evening, either starting 5 p.m. or 5:30 p.m. The venue and the timings will be specifically informed to you through the group. Those of you who have not joined the group, we will share the link. Please join the group as such. The program, those who want to join online, we request all of you to download India for IAS app, and we'll be able to give you access through the app. And for those who are iPhone users, we have shared a specific link through which you can register and join the app as such, so that we can share the access. So with that brief information, let's conclude today. It's a pleasure and honor that we have amongst us a guest whom we always take pride in, and she'd had a very engaging session. So thank you so much, ma'am, for being present with us, and thank you so much. I would request our CEO and Ramesh sir to felicitate Mrs. Raghunathna, and this is an occasion that all of you take pride in. So a big round of applause from all of you. Thank you so much, ma'am. Thank you so much, Ramesh sir, and thank you so much to the team that we've been present. Thank you so much to all of you. Today's session, as I started, can be an ignition for bigger dreams that all of you can visualize. Never stop dreaming. That's why we always say dreams can have bigger milestones, and it's never a destination. Wishing all the best to all of you. Wishing all the best to all those who have joined us online. Thank you so much once again. Wish you all a great day, and see you all tomorrow as we continue the session ahead. Thank you so much to the guests once again. Thank you so much to the CEO and Srinivasan.